शुक्लां वरदरं विष्णुं शशिवर्णं चतुर्भुजं प्रसन्नवदनं ध्याय सर्वविघ्नोपशान्तये। गुरुः ब्रह्मा गुरुर्विष्णुः गुरुर्देवो महेश्वरः गुरुः साक्षात् परं ब्रह्म तस्मै श्री गुरवे नमः। ॐ काञ्चीवासाय विद्महे शान्तरूपाय धीमहि तन्नो चन्द्रशेखरेन्द्र प्रचोदयात्। ಪರಮೇಶ್ವರ ಸ್ವರೂಪಿಗಳಾದ ತಮ್ಮೆಲ್ಲರಿಗೂ ನಮಸ್ಕಾರ. ಪತಂಜಲಿ ಯೋಗ ಸೂತ್ರಗಳು 11ನೇ ಉಪನ್ಯಾಸಕ್ಕೆ ಆತ್ಮೀಯ ಸ್ವಾಗತ. ಗುರುಗಳು ಹೇಳಿದಂಗೆ ಶಿಷ್ಯ ಯಾರು? ಅರ್ಜುನ. ನಿಗದಿತ ಸಮಯಕ್ಕೆ ಬಂದ. ಗುರುಗಳಿಗೆ ಗುರುತೇ ಸಿಕ್ಕಲಿಲ್ಲ. ಕಾರಣ ಏನಪ್ಪ ಅಂದ್ರೆ, ಏನೋ ಕುಂಟ್ಕೋತ ಬರ್ತೀಯಾನೆ, ತಲೆ ತುಂಬಾ ಮಫ್ಲರ್, ಸುಮಾರು ಬೇಸಿಗೆ ಕಾಲ ಶುರು ಆದ್ರೂ ಬೆಚ್ಚನೆಯ ಸ್ವೆಟ್ರು ಎಲ್ಲ ಹಾಕೊಂಡು ಬಂದ. ಗುರುಗಳು ಸ್ವಲ್ಪ ಅನುಮಾನ ನೋಡಿದ್ರು, ಯಾರಿದು ನೋಡಿದ್ರು, ಇವನೇ ಮಾಮೂಲಿ ಬರೋ ಶಿಷ್ಯನೇ ಬಂದ್ಯಾನೆ. ಕೇಳಿದ್ರಿ, ಏನಾಯ್ತು, ಚೆನ್ನಾಗಿದ್ಯಲ್ಲ, ಏನಾಯ್ತು, ಹಿಂಗೆ ಯಾಕೆ ಹಿಂಗೆ ಆಗ್ಬಿಟ್ಟಿದ್ಯಾ? ಗುರುಗಳೇ, ನೀವು ಸಾಧನೆ ಸಾಧನೆ ಅಂದ್ಬಿಟ್ಟು ನಾನು ಸಾಧನೆ ಮಾಡಿ ನೋಡಿ ಹಿಂಗಾಗೋಯ್ತು, ಏನಾಯ್ತಪ್ಪ? ಗುರುಗಳೇ, ಸಾಧನೆ ಚೆನ್ನಾಗಿ ಮಾಡಬೇಕು ಅಂದ್ರೆ ನಾನು ಪ್ರಾರಂಭ ಮಾಡಿದೆ, ನನಗೆ ಯಾರು ಹೇಳಿದ್ರು ನೀ ಬಿಸಿನೀರಲ್ಲಿ ಸ್ನಾನ ಮಾಡೋದಾಗಲ್ಲಪ್ಪ, ತಣ್ಣೀರಲ್ಲಿ ಸ್ನಾನ ಮಾಡು ಅಂತ ಅದು ಶುರು ಮಾಡಿದೆ. ಮತ್ತಾರು ಹೇಳಿದ್ರು ಸ್ನಾನ ಮಾಡೋದಂದ್ರೆ ತಲೆಗೇ ಮಾಡಬೇಕು ಅಂತ ತಲೆಗೆ ಸ್ನಾನ ಶುರು ಮಾಡಿದೆ. ಇನ್ನಾರು ಹೇಳಿದ್ರು ನೀನು ಅದು ಇದು ಏನೇನೋ ತಿನ್ನಬಾರ್ದು, ಇಂತಿಂಥದ್ದೇ ತಿನ್ನಬೇಕು ಅಂತ ಏನೇನೇನೇನೋ ನಾನು ಕಂಡು ಕೇಳಿ ಅರಿಯದ ಅನೇಕ ವಸ್ತುಗಳನ್ನು ತಿನ್ನಕ್ಕೆ ಶುರು ಮಾಡಿದೆ. ಇದೇನು ಅಂತ ನಿಮ್ಗೆ ಬಿಡ್ತೀನಿ, ನೀವು ಊಹೆ ಮಾಡ್ಕೊಳ್ಳಿ. ಎಲ್ಲ ಇವತ್ತೇನ್ ಮಾತಾಡ್ತೀವೋ ಅದೇನೆ ಕಾಂಟೆಂಪ್ರರಿ ಮೆಷರ್ಸ್. ಆಮೇಲೆ ಇನ್ಯಾರು ಹೇಳಿದ್ರು, ಗುರುಗಳೇ ಕಳೆದ ವಾರ ಕಪಾಲಭಾತಿ ಮಾಡು ಬಹಳ ಒಳ್ಳೆಯದು, ಬೆಳಗ್ಗೆ ಎದ್ದು ಶುರು ಮಾಡಿದೆ ಗುರುಗಳೇ. ಅದು ಹೇಳಿದ್ರು ಇದು ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೇದು ಅಂದ್ರು. 1008 1008 1008 ಐದೇ ಸತಿ ಮಾಡಿದೆ. ಅದ್ರ ಜೊತೆಗೆ ಇನ್ಯಾರು ಹೇಳಿದ್ರು 108 ಸೂರ್ಯ ನಮಸ್ಕಾರ ಮಾಡಬೇಕು. ಯಾರ ನೆಟ್ಟಲ್ಲಿ ಹಾಕಿದ್ದಾರೆ 45 ನಿಮಿಷದಲ್ಲಿ ಮಾಡಿಬಿಡ್ಬೋದಂತೆ 108 ಸೂರ್ಯ ನಮಸ್ಕಾರ. ಬೆಳಗ್ಗೆ 108 ಸಾಯಂಕಾಲ 108 ಮಾಡಿ ಎಲ್ಲ ಇಟ್ಕೊಂಡ್ಬಿಟ್ಟಿದೆ, ಮೈಗೆಲ್ಲ ನೆಗಡಿ ಹತ್ಬಿಟ್ಟಿದೆ, ಮಾತಾಡಕ್ಕೂ ಆಗ್ತಿಲ್ಲ ಗುರುಗಳೇ. ಆದ್ರೂ ನೀವು ಹೇಳಿದ್ರಲ್ಲ ಬಾ ಅಂತ ಬಂದೆ. ಗುರುಗಳಂದ್ರು, ಸರಿ ಕಣಯ್ಯ, ನಾವು ಯೋಗ ಸೂತ್ರದ್ದು ಏನ್ ಮಾಡ್ತಾ ಇದ್ವಿ ಜ್ಞಾಪಕ ಇದೆಯಾ? ಜ್ಞಾಪಕ ಇದೆ ಗುರುಗಳೇ. ನೀವು ಸಾಧನೆಯಲ್ಲಿ ಬರತಕ್ಕಂತಹ ಅಡ್ಡಿಗಳು ಏನು ಅಂತ ಹೇಳ್ತಾ ಇದ್ರಿ. 30ನೇ ಶ್ಲೋಕ ಪತಂಜಲಿ ಯೋಗ ಸೂತ್ರದಲ್ಲಿ, ಅದರಲ್ಲಿ ನೀವು ಹೇಳಿದ್ರಿ ವ್ಯಾಧಿ, ಸ್ಥಾನ, ಸಂಶಯ, 9ರಲ್ಲಿ 3 ಹೇಳಿದ್ರಿ ಗುರುಗಳೇ.
ನನಗೆ ನೆನಪಿದೆ, ವ್ಯಾಧಿ ಅಂದ್ರೆ ಏನೋ ಕಾಯಿಲೆ ಬಂದು ಸಾಧನೆಗೆ ಅಡ್ಡಿ ಬರುತ್ತೆ, ಬಿಟ್ಬಿಡ್ತೀವಿ. ಧ್ಯಾನ ಅಂದ್ರೆ ಮನಸ್ಸು ಸಹಕರಿಸಲ್ಲ, ಬಿಟ್ಬಿಡ್ತೀವಿ. ಸಂಶಯ ಅಂದ್ರೆ ಏನೋ ಒಂದು ಅನಗತ್ಯವಾದಂತಹ ಸಂಶಯಗಳು ಬರುತ್ತೆ, ಇದರಿಂದ ಆಗುತ್ತೋ ಇಲ್ಲವೋ, ಅದಕ್ಕೋಸ್ಕರ ಸಾಧನೆ ಬಿಟ್ಬಿಡ್ತೀವಿ. ಮುಂದಿನ ಹೇಳಿ ಗುರುಗಳೇ ಅಂದ. ಆ ಗುರುಗಳಂದ್ರು, ನೋಡಪ್ಪ ಮುಂದಿನದು ಈಗ ನೀನೇನ್ ಮಾಡ್ಕೊಂಡಿದೀಯಾ ಅದೇ ಮುಂದಿನದು. ಪ್ರಮಾದ ನಾಲ್ಕನೇದು. ಏನ್ ಗುರುಗಳೇ ಪ್ರಮಾದ? ಪ್ರಮಾದ ಅಂದ್ರೆ ಇದೇ ಕಣ, ಏನೇನ್ ಮಾಡ್ಕೊಂಡಿದೀಯಲ್ಲ, ಹೇಸ್ಟ್ ಅಂತ ಕರೀತಾರೆ ಇಂಗ್ಲಿಷ್. ಹೇಸ್ಟ್ ಅಂದ್ರೆ ಏನೇನೋ ಮಾಡ್ಬಿಡುದು, ಯಾವ್ದು ಹಿಂದೆ ಮುಂದೆ ಆಲೋಚನೆ ಕೂಡ ಮಾಡಲ್ಲ. ಹಾಲು ಕುಡೀರಿ ಒಳ್ಳೇದು ಅಂದ್ರೆ 10 ಲೀಟರ್ ಕುಡಿದು ಬಿಡೋದು ಒಂದೇ. ಅತಿಯಾಗಿ ಮಾಡೋದು, ವಿವೇಚನೆ ಇಲ್ಲದೆ ಮಾಡ್ತಕ್ಕಂತಹದ್ದು, ಅದಕ್ಕೇನೆ ಪ್ರಮಾದ. ಈಗ ನೀನೇನು ಅನ್ಸುತ್ತೆ, ನೀನು ಮಾಡ್ಕೊಂಡಿರೋ ಪ್ರಮಾದದಿಂದ ಈ ಸಾಧನೆ ಮಾಡದೇ ಇದ್ರೆ ಸಾಕು ಅನ್ಸುತ್ತೆ ಇಲ್ವಾ ಅಂದ್ರು. ಹೌದು, ಇದೆಲ್ಲ ಯಾಕೆ ಮಾಡದೆ ಅನ್ನಿಸ್ತಾ ಇದೆ ಅದ್ರು. ಅದೇ ಕಣೆ, ಇದೇ ಪ್ರಮಾದ. ನಮ್ಮಲ್ಲಿ ಅನೇಕರದ್ದು ಕೇರ್ಲೆಸ್ನೆಸ್ ಅಂತಲೂ ಕರಿಬಹುದು, ಪ್ರಮಾದ. ನೀನು ಅದನ್ನೇ ಮಾಡ್ಕೊಂಡಿದ್ಯಾ ಕಣೆ, ಇದು ಅಡ್ಡಿ. ಪ್ರಮಾದ ಮಾಡ್ಕೋಬಾರ್ದು ಯಾವುದೇ ಸಾಧನೆಗಾದ್ರೂ. ಅದನ್ನು ನೀನು ಹಂತ ಹಂತವಾಗಿಯೇ ರೂಢಿಸಿಕೊಳ್ಳಬೇಕೆ ಹೊರತು, ಅರಿತು ಮಾಡಬೇಕೆ ಹೊರತು, ನೀನು ಹೀಗೆ ಅನಗತ್ಯವಾಗಿ ಮಾಡಬಾರ್ದಪ್ಪ. ಇದು ವ್ಯಾಧಿ. ಧ್ಯಾನ, ಧ್ಯಾನ ಅಂದ್ರೆ ಮೆಂಟಲ್ ಇನರ್ಷಿಯ, ಸಂಶಯ, ಅದಕ್ಕಿಂತಲೂ ಅತ್ಯಂತ ದೊಡ್ಡ ತೊಡಕು ಅಂದ್ರೆ ಪ್ರಮಾದ. ಏನೋ ಮಾಡಕ್ಕೋದು ಎಲ್ಲ ಮಾಡ್ಬಿಡ್ತೀನಿ ಅಂತ ಹೋಗೋದು. ವರ್ಷ ಪೂರ್ತಿ ಏನು ಮಾಡಲ್ಲ, ಯಾವಾಗ್ಲೋ ಏನೋ ಮಾಡಾಕ್ಬಿಡು. ರಥಸಪ್ತಮಿ ಬಂತು, ಟಾಕಾ ಟಾಕಾ ಮಾಡ್ದ 108 ಸೂರ್ಯ ನಮಸ್ಕಾರ. ಇನ್ಯಾರು ಹೇಳಿದ್ರಲ್ಲ 108ಕ್ಕಿಂತ 1008 ಚೆನ್ನಾಗಿ ಮಧ್ಯ ಒಂದು 0 ಸೇರಿಸ್ತು. 1008 ಮಾಡುದು, ದಡ್ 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 ಅಂತ ಮಾಡುದು. ಇನ್ಯಾರ ಬೇಕಾ ಇನ್ನೊಂದು 0 ಸೇರಿಸ್ತಾರೆ, ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡಿ ಅವತ್ತೊಂದ್ ದಿವಸ ಮಾಡಿ ಮಲಗ್ಬಿಡೋದು. ಅದೇ ಇಂಟರ್ನ್ಯಾಷನಲ್ ಯೋಗ ಡೇ ದಿವಸನ ಹಾಗೇನೆ. ಈ ರೀತಿ ಮಾಡ್ಕೋಬೇಡಪ್ಪ, ವಿವೇಚನೆಯಿಂದ ನೀನು ಮಾಡಬೇಕು. ದಿಸ್ ಈಸ್ ದಿ ನೆಕ್ಸ್ಟ್ ಥಿಂಗ್, ರಶಿಂಗ್ ಥ್ರೂ ದಿ ಪ್ರಾಕ್ಟೀಸ್. ಆಗಾಗ್ಬಿಡ್ಬೇಕು, ಹೀಗಾಗ್ಬಿಡ್ಬೇಕು, ಅದಾಗ್ಬಿಡ್ಬೇಕು, ಇದಾಗ್ಬೇಕು, ಶೀಘ್ರವಾಗಿ ಏನೋ ಆಗ್ಬಿಡ್ಬೇಕು ಅಂತ. ಅದಕ್ಕೆ ಪ್ರಮಾದ. ಅದಕ್ಕೆ ಯು ಶುಡ್ ಪ್ರಾಕ್ಟೀಸ್ ಮೈಂಡ್ಫುಲಿ. ವಯೋಧರ್ಮ, ದೇಹಧರ್ಮ, ಮನೋಧರ್ಮ ಇವುಗಳನ್ನು ಗಮನಿಸಿ ನಿನ್ನ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಏಕಾಏಕಿ ಏನೋ ಮಾಡ್ಕೊಂಡು ಹೋಗಬಾರ್ದು ಕಣಯ್ಯ. ಇದಕ್ಕೆ ವಿವೇಚನೆ ಬಹಳ ಮುಖ್ಯ. ಇದು ಪ್ರಮಾದ. ಈ ಪ್ರಮಾದದಿಂದ ಅನೇಕವಾಗ್ಬಿಡುತ್ತೆ. ಈ ಸಾಧನೆ ಒಂದೇ ಅಲ್ಲ, ಎಲ್ಲ ಸಾಧನೆಯಲ್ಲೂ ಅಷ್ಟೆ. ಅಥವಾ ನಮ್ಮ ಜೀವನದ ಎಲ್ಲ ಹಂತಗಳಲ್ಲೂ ಅಷ್ಟೆ, ಪ್ರಮಾದದಿಂದ ಅನೇಕ ತಪ್ಪುಗಳನ್ನು ಮಾಡ್ಬಿಡ್ತೀವಿ, ಪ್ರಮಾದ ಆಗ್ಬಿಡುತ್ತೆ. ಅದಕ್ಕೆ ಪ್ರಮಾದ ಮಾಡ್ಕೋಬಾರ್ದು, ಸ್ವಲ್ಪ ಆರಾಮಾಗಿರ್ಬೇಕು ಕಣಯ್ಯ. ಪ್ರಮಾದಕ್ಕೆ ಒಳಗಾಗಬೇಡ. ಹೌದು ಗುರುಗಳೇ, ನಾನು ನನ್ನ ನಿರ್ಧಾರಗಳನ್ನು ವಿವೇಚನೆಯಿಂದ ತಗೋಬೇಕಾಗಿತ್ತು, ಪ್ರಮಾದ ಮಾಡಿಬಿಟ್ಟೆ. ಅದು ಗುರುಗಳಂದ್ರು, ನೋಡಪ್ಪ ನಿನಗೆ ಇದು ನೆನಪಿರಬೇಕು, ಈ ಪ್ರಮಾದ. ಇದನ್ನು ಮತ್ತೆ ನೀನೆಂದು ಪ್ರಮಾದ ಎಸಗಬೇಡ, ವಿವೇಚನೆ ಇಟ್ಕೋ. ಇದಕ್ಕೆ ಒಂದು ಕಥೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಯ್ಯ ಅರ್ಜುನ. ಇದು ಕೇಳಿಸ್ಕೊಂಡ್ರೆ ನಿಮಗೆ ಪ್ರಮಾದದ್ದು ಗೊತ್ತಾಗ್ಬಿಡುತ್ತೆ. ಆಗ ಸ್ವಲ್ಪ ಚೇತರಿಸ್ಕೊಂಡ, ನೆಟ್ಟು ಕೂತಾಗ, ಹೇಳಿ ಗುರುಗಳೇ ಅಂದ. ಕತೆ ಅಂದ್ರೆ ಸ್ವಲ್ಪ ಎಲ್ರಿಗೂ ಒಂದು ಆಸಕ್ತಿ ಮೂಡುತ್ತೆ. ಗುರುಗಳಂದ್ರು, ನೋಡಪ್ಪ ಒಬ್ಬ ರಾಜ ಇದ್ದ,
ರಾಜನಿಗೆ ಎಲ್ಲ ವೈಭವೋಪೇತವಾಗಿ ಜೀವನ ಇದ್ದಾಗ ಏನನ್ಸುತ್ತೆ ಅಂದ್ರೆ ಯೌವನ ಜಾರು ಹೋಗಬಾರದು ಅಂತ ಅನ್ಸುತ್ತೆ. ಯಾರು ಆರಾಮಾಗಿ ಶಕ್ತಿವಂತನಾಗಿಯೇ ಇರಬೇಕು, ಇದ್ದವ್ರಿಗೆ ವಯಸ್ಸಾದರೂ ಪರವಾಗಿಲ್ಲ, ನನಗೆ ವಯಸ್ಸಾಗಬಾರದು ಅನ್ನೋದು ಇರುತ್ತೆ. ಅವನು ಅದ್ರ ಯೋಚನೆಯಲ್ಲೇ ಇದ್ದ, ವಯಸ್ಸಾಗಬಾರ್ದು ಏನಾದರೂ ಮಾಡಿ ಈ ಯೌವನವನ್ನ ಉಳಿಸ್ಕೊ, ದುಡ್ಡಿದೆ ಕಾಸಿದೆ ಎಲ್ಲ ಇದೆ, ಇಷ್ಟೆಲ್ಲ ಇದ್ದಾಗ ಅನುಭವಿಸೋಕೆ ಯೌವನ ಇರಬೇಕಲ್ಲ, ಯೌವನ ಜಾರಿ ಹೋದ್ರೆ ತೊಡಕು. ಅದಕ್ಕೆ ಅವನು ಯೋಚನೆ ಮಾಡಿದೆ ಏನಾದ್ರು ಮಾಡಬೇಕು ಅಂತ. ಹುಡುಕ್ತಾ ಇದ್ದ, ಎಲ್ಲ ಋಷಿ ಮುನಿಗಳೆಲ್ಲ ಕೇಳ್ತಾ ಇದ್ದ. ಒಮ್ಮೆ ಎಲ್ಲೋ ಒಯ್ದಾಗ ಒಂದು ಆಶ್ರಮದಲ್ಲಿ ಒಬ್ಬ ಋಷಿ ಸಿಕ್ಕಿದ್ರು. ಇವನ ಮನದ ಇಂಗಿತವನ್ನು ಅವರು ಅರಿತರು. ಅವ್ರು ಹೇಳಿದ್ರು, ಮಹಾರಾಜ ಆಯ್ತು ಕೊಡ್ತೀನಿ, ಇಲ್ಲೊಂದು ಗಿಡ ಇದೆ ನೋಡು, ಈ ಗಿಡ ಇದು ತಗೊಂಡು ಇದೇನಪ್ಪ ಅಂದ್ರೆ ಎರಡು ಹಣ್ಣು ಮಾತ್ರ ಬಿಡುತ್ತಿದ್ದು, ಇಟ್ ವಿಲ್ ಈಲ್ಡ್ ಓನ್ಲಿ ಟೂ ಫ್ರೂಟ್ಸ್. ಈ ಹಣ್ಣನ್ನ ತಿಂದುಬಿಟ್ರೆ ನಿನಗೂ ಯೌವನ ಬರುತ್ತೆ, ಇನ್ನೊಂದು ಹಣ್ಣು ಮಹಾರಾಣಿಗೆ ತಿನ್ನಿಸ್ಬಿಟ್ರೆ ಆಕೆಗೂ ಯೌವನ ಬರುತ್ತೆ, ತಗೊಂಡೋಗು. ತಗೊಂಡೋದ, ಏನು ಭಾರಿ ಚೆನ್ನಾಗಿ ಪೋಷಣೆ ಮಾಡ್ದ, ಅವನೇ ನೀರು ಹಾಕೋದು. ಸಾಧಾರಣವಾಗಿ ಯಾವ ಮಹಾರಾಜ ಹಂಗೆಲ್ಲ ಮಾಡಕ್ಕು, ಯಾರೋ ತೋಟಗಾರಿಕೆಯವರು ಇರ್ತಾರೆ, ತೋಟ ಇರುತ್ತಲ್ಲ ರಾಜರದು, ತೋಟದಲ್ಲಿ ಒಂದು ಕಡೆ ಇಟ್ಟು ಅಚ್ಚುಕಟ್ಟಾಗಿ ಅದಕ್ಕೆ ಇವನೇ ಎಲ್ಲ ಪಾಲನೆ ಪೋಷಣೆ ಎಲ್ಲ ಮಾಡ್ದ. ತೋಟ ಅಂದ್ಮೇಲೆ ಅನೇಕ ಹಕ್ಕಿ ಪಕ್ಷಿಗಳು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಎಲ್ಲ ಆಯ್ತು. ಒಂದು ಹಣ್ಣು ಬಿಡ್ತು ನೋಡ್ದ, ಸ್ವಲ್ಪ ಅನುಮಾನ ಬಂತು. ಇವ್ರು ಏನೋ ಗುರು ಏನೋ ಹೇಳ್ದ, ನಾನು ತಿಂದೆ ನಾನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಹೆಂಗಿರಿ, ಇನ್ನೊಂದು ಹಣ್ಣು ಇದೆಯಲ್ಲ ಅಲ್ಲಿ ಮಹಾರಾಣಿ ಯೋಚನೆ ತಪ್ಪಾಯ್ತು ಅವನಿಗೆ, ನಾನೊಬ್ಬ ಯೌವನದಲ್ಲಿದ್ರೆ ಸಾಕು, ಇದೇನು ಮಾಡೋಣ ಇದು ಅಂತ ನೋಡ್ದ. ನೋಡ್ಬಿಟ್ಟು ಆ ತೋಟ ಎಲ್ಲ ನೋಡ್ಕೋತಾ ಇದ್ನಲ್ಲ, ಇವನ ಮೇಲೆ ಇದು ಪ್ರಯೋಗ ಮಾಡೋಣ ಅಂತೇಳಿ ಅವನು ಕರೆದ. ಕೀಳು ಹೆಣ್ಣು ಅಂದ, ಹಣ್ಣು ಕಿತ್ತ, ತಿನ್ನು ಅಂದ. ಹಣ್ಣು ಅಂದ್ಮೇಲೆ ಹಕ್ಕಿಗಳೆಲ್ಲ ಸ್ವಲ್ಪ ಕುಟುಕಿ ಇರುತ್ತೆ ಎಲ್ಲ ಇರುತ್ತೆ ಅಲ್ವೇ, ನಾವು ಎಲ್ಲ ಈ ಮಾವಿನಣ್ಣು ತಿನ್ಬೇಕಾದ್ರೆ ಗಿಣಿ ಕಚ್ಚಿದ ಮಾವಿನಣ್ಣು ಹುಡುಕ್ತಾ ಇದ್ವಿ, ಅದು ಭಾರಿ ರುಚಿ ಅಂತ. ಸರಿ, ಒಂದು ಹಣ್ಣು ಹಂಗೆ ಆಗಿತ್ತು, ಕಿತ್ತ ತಿನ್ನು ಅಂದ. ಇವನು ತಿಂದ, ಸರಿ ನೋಡ ಏನಾಗುತ್ತೆ ನೋಡ್ದ. ನೋಡ್ ಮಾರನೇ ದಿವಸ ಬೆಳಗ್ಗೆ ಅವನು ಸತ್ತೋದ. ಯಾರು? ತೋಟ ನೋಡ್ಕೋತಾ ಇದ್ದವನು, ಹಣ್ಣು ತಿಂದವನು ಸತ್ತೋದ. ಓ, ರಾಜನಿಗೆ ಈಗ ಗಾಬರಿ ಆಗೋದು, ಸದ್ಯ ನಾನು ತಿನ್ಲಿಲ್ಲ, ಇನ್ನು ಈ ಗಿಡ ಯಾತಕ್ಕೆ, ಇದು ಈ ಯಾರೋ ಸಾಧು ನನಗೆ ಕೊಟ್ಟ, ಬಹಳ ದುರುದ್ದೇಶದಿಂದ ಕೊಟ್ಟಿದ್ದಾನೆ, ಇದೆಲ್ಲ ಇವನ ಹತ್ತಿರದಲ್ಲಿದ್ದಂತ ಮಂತ್ರಿಗೆ ಇದೆಲ್ಲ ಗೊತ್ತಾಯ್ತು, ಹೀಗೀಗಾಗಿದೆ ಎಲ್ಲ ಮಾಡ್ದ. ಇನ್ನೊಂದು ಹಣ್ಣಿತ್ತಲ್ಲ, ಇವನು ಈಗ ಈ ಗಿಡವನ್ನ ನಾಶ ಮಾಡ್ಬಿಡು ಅಂದ ಅವನು ಮಂತ್ರಿ ಕರೆದು, ಬಾಡ ಇದು ಅಂತ. ಮಂತ್ರಿ ಏನ್ ಮಾಡ್ದ, ಇನ್ನೊಂದು ಹಣ್ಣಿತ್ತಲ್ಲ, ಇನ್ನೊಂದು ಹಣ್ಣು ಬಿಡ್ತಾ ಇತ್ತು ಕಾದ. ಮಂತ್ರಿಗೆ ಅವನಿಗೂ ಸಾಕಷ್ಟು ವಯಸ್ಸಾಗಿತ್ತು, ಮಂತ್ರಿಯ ಮಡದಿಗೂ ಸಾಕಷ್ಟು ವಯಸ್ಸಾಗಿತ್ತು, ಅವನಿಗೆ ಹೆಂಡತಿ ಕಂಡ್ರೆ ಆಗ್ತಿರ್ಲಿಲ್ಲ, ಹೆಂಗಾದ್ರೂ ಮಾಡಿ ಇವಳಿಂದ ಬಿಡುಗಡೆ ಆಗಬೇಕು ಅಂತ ಕಾಯ್ತಾ ಇದ್ದ. ಇದು ಒಳ್ಳೆ ಅವಕಾಶ ಸಿಕ್ತು ಅನ್ಬಿಟ್ಟು ಈ ಹಣ್ಣು ಕಿತ್ತ, ಕಿತ್ಕೊಂಡು ಹೋಗ್ಬಿಟ್ಟು ಇವತ್ತು ತಿನ್ನಿಸ್ಬಿಡ್ತೀನಿ, ನಾಳೆ ಮಹಾರಾಣಿ ಅಯ್ಯೋ ನನ್ನ ಮಡದಿಯ ಮರಣವಾಗುತ್ತೆ, ಆಮೇಲೆ ನನ್ನ ಯಾರು ಹಿಡಿಯೋರು? ಯಾರಿಗೂ ಗೊತ್ತಾಗಲ್ಲ, ರಾಜರು ಕೊಟ್ಟಿದ್ದೆ
ಅಂತೇಳಿ ತಗೊಂಡು ಮಹಾರಾಣಿಗೆ ರಾತ್ರಿ ಕೊಟ್ಟ. ಬಹಳ ಪ್ರೀತಿ ವಿಶ್ವಾಸದಿಂದ ಒಂದು ಲೋಟ ಹಾಲು, ಹಾಲಿಗೊಂದು ಸ್ವಲ್ಪ ಕೇಸರಿನ ಹಾಕಿ ಅವನೇ. ಮಹಾರಾಣಿಗೆ ಆಶ್ಚರ್ಯ, ಯಾವತ್ತೂ ಇಲ್ಲ ಇವತ್ತೇನು ಅಂತ. ಓ ತಗೊಳೇ, ಇವತ್ತು ನನಗೆ ಗೊತ್ತಾಯ್ತು ನೀನು ಎಂಥವಳು ಏನು ಅಂತ ಅಂದ. ಆಯಮ್ಮ ಹಣ್ಣು ತಿಂದ್ಲು, ಹಾಲು ಕುಡಿದ್ಲು. ಇವನಿಗೆ ಆ ಸಂತೋಷದಲ್ಲಿ ನಿದ್ದೆನೆ ಬರ್ತಾ ಇಲ್ಲ, ಸುಮ್ಮನೆ ಮಲಗಿದಾನೆ. ಏನೇನೋ ಕನಸು ಪಾಪ. ಹಂಗು ಮಂಪುರು ನಿದ್ದೆ ಹತ್ತಿತು. ಬೆಳಗ್ಗೆ ಎಚ್ಚರ ಆಯಿತು, ನೋಡ್ದ ಮಹಾರಾಣಿ ಅಲ್ಲಿರ್ಲಿಲ್ಲ. ಹೆಂಗೆ ಪ್ರಾಣ ಹೋದ್ರೆ ಇಲ್ಲೇ ಇರ್ಬೇಕಲ್ಲ, ಏನಾಯ್ತು ಅನ್ನೋ. ನೋಡಿದ್ರೆ ಯಾರೊಬ್ರು ಹಾಲು ತಗೊಂಡ್ಬಂದ್ರು, ನವ ತರುಣಿ 16 ವರ್ಷದವಳು. ತಗೊಳ್ಳಿ ಹಾಲು ಅಂದ್ರು. ಯಾರು ನೀನು? ನಾನೇ ನಿಮ್ಮ ಮಡದಿ ಅಂದ್ರು. ಅರೆ ನೀನು ಮಡದಿಯ? ಇದೇನು ಹಿಂಗಾಗ್ಬಿಟ್ಟಿದ್ಯಾ ಯೌವನದಿಂದ? ಅಯ್ಯೋ ನನ್ನೇ, ನೀವು ಹಣ್ಣು ಕೊಟ್ರಲ್ಲ ತಿನ್ಮೇಲೆ ಹಿಂಗಾದೆ ಅಂದ್ರು. ಇವ್ರಿಗೆ ಗಾಬರಿ ಆಗುತ್ತೆ, ಏನಿದು ಹಣ್ಣು ಒಂದು ತಿಂದ್ರೆ ಆತ ಸತ್ತೋಗ್ಬಿಟ್ಟ, ಈಕೆ ಸತ್ತೋಗ್ತಾಳೆ, ಈಕೆಗೆ ಯೌವನ ಬಂದ್ಬಿಡ್ತು, ನಾನು ಹಿಂಗಿದ್ದೀನಲ್ಲ ಮುದುಕ. ಗಾಬರಿ ಆಯ್ತು, ಏನಾಯ್ತು ಗೊತ್ತಾಗಲ್ಲ, ಏನ್ ಮಾಡೋದು, ಹೆಂಗಿದಾಯ್ತು, ಮಹಾರಾಜನಿಗೆ ಏನ್ ಹೇಳೋದು, ಎಲ್ಲ ಯತ್ನ ಮಾಡಿಕೊಂಡು ಏನಾಗಿರ್ಬೋದು ಅಂತ ಇನ್ವೆಸ್ಟಿಗೇಷನ್ ಮಾಡ್ದ. ಆ ತೋಟದಲ್ಲಿ ಇನ್ನೂ ಅನೇಕರಿದ್ರು. ಒಬ್ಬ ಪುಟ್ಟ ಬಾಲಕನು ಇದ್ದ, ಈಗ ತೋಟ ನೋಡ್ಕೋತಾ ಇದ್ನಲ್ಲ ಅವನ ಮಗ. ಅವನ್ ಕೇಳ್ದ, ಲೇ ಇಲ್ಲಿ ಗಿಡ ಇತ್ತಲ್ಲ ನೋಡಿದ್ಯಾ? ನೋಡಿದ್ದೀನಿ. ಇದೇನು, ಏನು ಅದಕ್ಕೆ ಯಾರು ಏನಾರು ಮಾಡಿದ್ರ? ಆಗ ಅವನು ಹೇಳ್ದ, ಏನು ಮಾಡಲಿಲ್ಲ, ಆದರೆ 2 ದಿವಸದಿಂದ ಒಂದು ರಣ ಹದ್ದು, ಇಲ್ಲಿ ಯಾವುದೋ ಒಂದು ಹಾವನ ಕಚ್ಚಿ ತಿಂದು ಅದು ಬಂದು ಈ ಹಣ್ಣನ್ನು ತಿಂತಾ ಇತ್ತು, ಅದು ನೋಡಿದ್ದೆ. ಆಗ ಅವನಿಗೆ ಅರ್ಥ ಆಯ್ತು, ಹದ್ದು ವಿಷಯುಕ್ತವಾದ ಹದ್ದು ಒಂದು ಹಣ್ಣನ್ನ ತಿಂದಿತ್ತು, ಆ ತಿಂದ ಹಣ್ಣನ್ನ ರಾಜ ಪರೀಕ್ಷೆಗೆ ಬಳಸಿದ್ದ, ಇನ್ನೊಂದು ಹಣ್ಣು ಶಕ್ತಿಯುತವಾಗಿಯೇ ಇತ್ತು, ಯೌವನವನ್ನ ಕೊಡ್ತಾ ಇತ್ತು, ಆದರೆ ಅವನು ಪ್ರಮಾದ ಅರ್ಥ ಮಾಡಿಕೊಳ್ಳಿಲ್ಲ, ವಿವೇಚನೆಯನ್ನ ಕಳ್ಕೊಂಡ. ವಿವೇಚನೆಯನ್ನು ಕಳ್ಕೊಂಡಿದ್ರೆ ಏನಾಯ್ತು? ಅವನಿಗೆ ಯೌವನ ಬರಲಿಲ್ಲ. ಮಂತ್ರಿಗೆ ಏನಾಯ್ತು? ತದ್ವಿರುದ್ಧ ಆಯ್ತು. 8 ಯೌವನಕ್ಕೆ ಬಂದ್ಲು, ಇವನು ಮೊಪ್ಪಿಡಿತು. ಅದಕ್ಕೇನೆ ಆ ಶಿಷ್ಯ, ಜೀವನದಲ್ಲಿ ನೀನು ಎಚ್ಚರಿಕೆಯಿಂದ ಇರಬೇಕು, ಇದಕ್ಕೆ ಪ್ರಮಾದ ಅನ್ನೋ. ಏನೋ ಒಂದು ನಡೆದ್ರೆ ಎಲ್ಲದಕ್ಕೂ ಅದನ್ನೇ ಅನ್ವಯಿಸ್ಬಿಡೋದು, ಅದು ಸರಿಯೇ ತಪ್ಪೇ ಇದು ಯಾವುದೂ ಒಂದು ತೀರ್ಮಾನವನ್ನು ಮಾಡದೆ ಈ ರೀತಿಯಾಗಿ ನಿರ್ಧಾರ ಮಾಡತಕ್ಕಂಥದ್ದು ನೋಡಯ್ಯ ಪ್ರಮಾದ. ಇದರಿಂದ ನೀನು ದೂರ ಇರಬೇಕು. ಗೊತ್ತಾಯ್ತೇನೆಯ ಗುರುಗಳೇ? ಗೊತ್ತಾಯಿತು, ವ್ಯಾಧಿ, ಸ್ಥಾನ, ಸಂಶಯ, ಪ್ರಮಾದ. ಮುಂದೆ ಮುಂದಿನದು ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ ಗಣಯ್ಯ ಶಿಷ್ಯ, ಯಾಕೆಂದರೆ ಇದರಲ್ಲಿ ಪರಿಣಿತರೇ ಜಾಸ್ತಿ. ಇದಕ್ಕೆ ಆಲಸ್ಯ ಅಂತ ಕರೀತಾರೆ. ಪಕ್ಕಾ ಕನ್ನಡದಲ್ಲಿ ಸೋಮಾರಿತನ. ಇದು ನಾನೇನು ಹೇಳಬೇಕಾಗಿಲ್ಲ, ಇದು ಸಾಧಾರಣವಾಗಿ ಎಲ್ಲರಲ್ಲೂ ಇರತಕ್ಕಂಥದ್ದು ಸೋಮಾರಿತನ. ಆ ಒಂದು ಲ್ಯಾಕ್ ಆಫ್ ಮೋಟಿವೇಶನ್, ಮೋಟಿವೇಶನ್ ಪ್ರೇರಣೆ ಇಲ್ಲ, ಮತ್ತೆ ಉತ್ಸಾಹ ಇಲ್ಲ. ಅಯ್ಯೋ ಯಾಕೆ, ಯಾತಕ್ಕೆ ಮಾಡಬೇಕು, ಇದರಿಂದ ಏನು, ಅಯ್ಯೋ ಬಿಡಿ ಅಂತಕ್ಕಂಥ ಒಂದು ಮನಸ್ಥಿತಿ ಇದರಾಗ್ಬಿಡುತ್ತೆ ಕಣೆಯ. ಶಿಷ್ಯನೇ ತಿಳ್ಕೋ, ಇದು ಬಹಳ ಅಪಾಯಕಾರಿ ಆಲಸ್ಯ.
ಇದನ್ನು ಅನೇಕರು ಇದರಲ್ಲೇ ನಲುಗು ಹೋಗ್ತಾರೆ. ಸಾಧನೆ ಯಾಕೆ ನಡೆಯಲ್ಲ ಅಂದರೆ ಈ ಒಂದು ಆಲಸ್ಯದಿಂದ, ಸೋಮಾರಿತನ, ಲೇಜಿನೆಸ್. ಲೇಜಿನೆಸ್ ಬಂದ್ಬಿಟ್ರೆ ಜೀವನದಲ್ಲಿ ಯಾವ ಸಾಧನೆಯೂ ಆಗಲ್ಲ. ಅರ್ಜುನ, ಇದು ಅಷ್ಟೇ ಬಹಳ ಮುಖ್ಯ. ಅದಕ್ಕೋಸ್ಕರ ಒಂದು ಘಟನೆ ಹೇಳ್ತೀನಿ ಕೇಳು. ಹೇಳಿ ಗುರುಗಳೇ. ನೋಡು, ಒಂದು ವನ ಇತ್ತು, ಕಾಡು. ಕಾಡಿನ ರಾಜ ಸಿಂಹ. ಸಿಂಹ ಏನು, ಆ ಸಿಂಹ ಏನು ಮಾಡೋದು, ದಿನ ಬೇಟೆಗೆ ಬರೋ. ಬಂದು ಜಿಂಕೆ, ಮೊಲ, ಹೀಗೆ ಏನ್ ಚಿಕ್ಕದ್ರದ್ದು ಕೊಂದು ತಿನ್ನೋ. ಹಾಗಾಗಿ ಜಿಂಕೆಗಳಿಗಾಗ್ಲಿ, ಮೊಲಗಳಿಗಾಗ್ಲಿ, ಮಿಕ್ಕ ಯಾವುದೇ ಪ್ರಾಣಿ ವರ್ಗ ಆಗಲಿ, ಎಲ್ಲವಕ್ಕೂ ಭಯ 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 ಭಯ. ಓಡಾಡಿದ್ರೆ ಎಲ್ಲಿ ಯಾವಾಗ ಬಂದ್ಬಿಡುತ್ತೋ, ಯಾಕೆಂದ್ರೆ ಅದು ಹೊಂಚಾಕಿ ಕಾಯ್ತಾ ಇರುತ್ತೆ. ಅದೇನು ಅನೌನ್ಸ್ ಮಾಡಿ ಬರಲ್ಲ, ನಾ ಬರ್ತಾ ಇದ್ದೀನಿ ಅಂತ ಹೊಂಚಾಕಿ ಕಾಯ್ತಾ ಇರುತ್ತೆ. ಇದ್ದಕ್ಕಿದ್ದಾಗೆ ಎಗ್ರಿ ಹಿಡಿದು ಬಿಡುತ್ತೆ. ಎಲ್ಲರಿಗೂ ಒಂದು ಒತ್ತಡ, ಮಾನಸಿಕ ಒತ್ತಡ. ಒಮ್ಮೆ ಒಂದು ಬುದ್ಧಿವಂತ ಮೊಲ ಇದನ್ನ ಗಮನಿಸಿ ಆ ಪ್ರಾಣಿಗಳೆಲ್ಲ ಒಂದು ಸಭೆ ಕರೆದು, ನೋಡಿ ಈ ಥರ ಆಗ್ತಾ ಇದೆ, ನಾವ್ಯಾರೂ ನೆಮ್ಮದಿಯಾಗಿ ನಾವು ಮೇಯೋಂಗಿಲ್ಲ, ಏನೂ ಮಾಡೋಂಗಿಲ್ಲ, ಸದಾ ಭಯದಲ್ಲಿರ್ತೀವಿ, ಯಾವಾಗ ಯಾವ ದಿಕ್ಕಿಂದ ಬಂದ್ಬಿಡುತ್ತೋ ಇದು ಅಂತ ಕಾಯ್ತಾ ಇರ್ತೀವಿ. ಹಾಗಾಗಿ ನಾವೆಲ್ಲರೂ ಒಂದು ಯೋಜನೆ ಮಾಡೋಣ. ಸುಮ್ಮನೆ ಯಾಕಿದೆಲ್ಲ, ಈಗ ಅಲ್ಲಿಗೆ ಒಂದು ಜಿಂಕೆ ಹಿಂಡಿದ್ರೆ ಯಾವ ಜಿಂಕೆ ಸಿಗಾಕೊಳುತ್ತೆ? ಯಾವುದು ನಿಧಾನವಾಗಿ ಓಡುತ್ತೋ ಅದೇ ಸಿಗಾಕೊಳತ್ತೆ. ಮೊಲ ಯಾವ್ದು ಸಿಗಾಕೊಳುತ್ತೆ? ಯಾವುದು ಗುಂಪಲ್ಲಿ ನಿಧಾನವೋ ಅದೇ ಸಿಗಾಕೊಳತ್ತೆ. ಹಾಗಾಗಿ ನಾವು ಅವನಿಗೊಂದು ಯೋಜನೆ ಹೇಳೋಣ. ನೀನೆಲ್ಲೂ ಬರಬೇಡಪ್ಪ, ನಿನ್ನ ಗುಹೆಗೆ ನಾವೇ ಬರ್ತೀವಿ. ನಮ್ಮಲ್ಲೇ ಒಂದು ಸ್ಪರ್ಧೆ ಮಾಡ್ತೀವಿ. ಆ ಸ್ಪರ್ಧೆಯಲ್ಲಿ ಯಾರು ಕೊನೆ ಬರ್ತಾರೋ ಅವರು ಆವತ್ತಿನ ಬಲಿ. ಹಾಗೆ ಅಷ್ಟೇ, ಒಂದು ತಿನ್ಬಿಟ್ರೆ ಆಯ್ತು, ಆಮೇಲೆ ಏನು ತೊಂದರೆ ಇಲ್ಲ, ಅವನೇನು ಬರಲ್ಲ. ಈ ಥರ ಮಾಡ ಪ್ರಾಣಿಗಳ ಒಪ್ಕೊಂಡು, ಹೌದು ಅದೇ ಮಾಡ, ಹಂಗೆ ಮಾಡ, ತೊಂದರೆ ಇಲ್ಲ. ಇದನ್ನ ಯಾರು ಹೇಳೋರು? ನಾನೇ ಹೋಗಿ ಹೇಳ್ತೀನಿ. ಈ ಮೊಲ ಹೋಯ್ತು. ಮೃಗರಾಜ ನೋಡ್ದ, ಏನೋ ಅಂದ. ಅದು ಖಾತ್ರಿ ಮಾಡ್ಕೊಂತು ಮೊಲ, ಇದು ಆವತ್ತಿನ ಆಹಾರವನ್ನ ಬೇಟೆಯಾಡಿ ಸೇವಿಸಿದೆ, ಇದಕ್ಕೆ ಆಹಾರ ಏನು ಬೇಕಾಗಿಲ್ಲ ಅಂತ ಖಾತ್ರಿ ಮಾಡಿಕೊಂಡು ಆ ಸಮಯ ನೋಡ್ಕೊಂಡು ಹೋಯ್ತು. ಹೋಗಿ ಸಿಂಹಕ್ಕೆ ಹೇಳ್ತು, ಅಲ್ಲಯ್ಯ ಸಿಂಹ, ಎಷ್ಟು ದಿವಸ ಅಂತ ಈ ಥರ ಜೀವನ ಮಾಡ್ತೀಯ? ಎಲ್ಲಾದರೂ ಈ ಥರ ಉಂಟ ಪ್ರಪಂಚದಲ್ಲಿ? ಮನುಷ್ಯರಲ್ಲಿ ರಾಜರು ಇರ್ತಾರೆ ನೋಡಿದೀಯ, ಅವ್ರು ಇದ್ದಲ್ಲಿಗೆ ಊಟ ಬರುತ್ತೆ ಕಣಯ್ಯ, ಅವ್ರು ಇದ್ದಲ್ಲಿಗೆ ಊಟ ಬರುತ್ತೆ, ಅವನೇನು ಹುಡ್ಕೊಂಡು ಹೋಗಲ್ಲ. ಹೌದು ಅಂದ. ಹೌದು ಹೌದು, ನೀನ್ ನೋಡಿದ್ರೆ ದಿನಾ ಭಿಕಾರಿ ತರ ಬರ್ತೀಯ, ಅಲ್ಲೆಲ್ಲೋ ಹೊಂಚಾಕೊಂಡಿರ್ತೀಯ, ಓಡೋಗಿ ಯಾರೋ ಸಿಕ್ಕದವ್ರನ್ನ ಹಿಡ್ಕೊಂಡು ತಿಂದು ಏನ್ ನಿನ್ನ ಜೀವನ, ಅಸಹ್ಯ ಆಗುತ್ತೆ. ನೀನು ರಾಜ ಅನ್ನಿಸ್ಕೊಂಡು ಈ ತರ ಬದುಕು ಇರ್ಕೊಡುದು, ಏನು ಮಾಡ್ಬೇಕು ಅಂತ. ಏನಂದ್ರೆ ಆಹಾರ ನಿನ್ನಲ್ಲಿಗೆ ಬರಬೇಕು, ಫುಡ್ ಶುಡ್ ಕಮ್ ಟು ಯು, ಯು ಆರ್ ದ ಕಿಂಗ್. ನಿನಗೆ ಆಹಾರ ಸಿಗುತ್ತೋ ಇಲ್ವೋ ಅದೆಲ್ಲ ಆಂಗ್ಸೈಟಿ ಇರಬಾರ್ದು, ಏನೇ ಇರಬಾರ್ದು, ಬಂದೇ ಬರಬೇಕು ಆಹಾರ. ಏನು ಮಾಡಬೇಕು ಅದಕ್ಕೊಂದು ವ್ಯವಸ್ಥೆ ನಾನು ಮಾಡ್ತೀನಿ. ಹಾ, ಏನು ಮಾಡು? ಏನಿಲ್ಲ, ನೀನಿಲ್ಲಿರು, ನಿನ್ನ ದಿನ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಒಂದು ಪ್ರಾಣಿ ಬಂದ್ಬಿಡುತ್ತೆ, ಅದು ನಾನು ನಿರ್ಧಾರ ಮಾಡ್ತೀನಿ ಯಾರನ್ನು ಕಳಿಸ್ಬೇಕು ಅಂತ.
ನಮ್ಮಲ್ಲೇ ಒಂದೇನೋ ಮಾಡ್ತೀವಿ ಸ್ಪರ್ಧೆ, ನಿನಗೆ ಯಾಕೆ ಅದ್ರ ಯೋಚನೆ? ಪ್ರತಿನಿತ್ಯ 12 ಗಂಟೆಗೆ ನಿನ್ಗೆ ಊಟ ಬಂದ್ಬಿಡುತ್ತೆ, ಆರಾಮಾಗಿ ಕೂತ್ಕೊಂಡು ತಿನ್ನು, ನಿನ್ ಬಾಯ ಹತ್ರಲ್ಲೇ ಬರುತ್ತೆ, ಲಾಭಕ್ಕಂತ ತಿನ್ನು, ಆರಾಮಾಗಿರು, ಎಂಜಾಯ್. ಯಾತಕ್ಕೆ ಕಷ್ಟಪಡ್ತೀಯ? ಓಡಬೇಕು, ಮಾಡಬೇಕು, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ ನೀನು ಹೊರಗಡೆ ಬಂದ್ಬಿಟ್ರೆ ಏನಾಗುತ್ತೆ? ನಿನ್ನನ್ನು ಬೇಟಾಡೋರು ಯಾರ್ಯಾರು ಇರ್ತಾರ ಗೊತ್ತಿಲ್ವೇ? ಅದು ಇರುತ್ತಲ್ಲ, ಯು ಆರ್ ರಿಸ್ಕಿಂಗ್ ಯುವರ್ ಲೈಫ್. ಅದನ್ನೇ ಆತಕ್ಕೆ ನಿನ್ನ ಗುಹೆಯಲ್ಲಿ ನೀನು ಆರಾಮಿರು, ಆರಾಮಿರು. ಅದು ಕೆಡಿಸ್ತು, ಚೆನ್ನಾಗಿದೆ. ಈ ಮೊಲ ಬಂತು, ಎಲ್ರಿಗೂ ಹೇಳ್ತು, ಓಟದ ಸ್ಪರ್ಧೆ ಏರ್ಪಡಿಸ್ತೀವಿ, ಯಾರು ಲಾಸ್ಟ್ ಬರ್ತಾರೋ ಅವ್ರು ಹೋಗ್ಬೇಕು. ಪ್ರಾಣಿಗಳು ಪಾಪ ಒಪ್ಕೊಂಡು, ಇದೇನು ಚೆನ್ನಾಗಿದೆ ಸ್ಕೀಮು, ಎಲ್ಲರೂ ಯಾಕೆ ಒದ್ದಾಡ್ಬೇಕು ಎಲ್ಲ ಮಾಡಿದ್ರು. ದಿನ ಒಂದೊಂದೊಂದೊಂದು ಪ್ರಾಣಿ ಯಾವುದೋ ಹೋಗ್ತಾ ಇತ್ತು, ಜಿಂಕೆ, ಸಾರಂಗ, ಒಮ್ಮೆ ಯಾವುದೋ ನರಿ, ಒಮ್ಮೆ ಇನ್ನೊಂದು, ಒಮ್ಮೆ ಮೊಲ. ಸುಮಾರು 3 ತಿಂಗಳಿಗೆ ನಡೀತು. ಒಂದಿವಸ ಈ ಮೊಲ ಇದೆಯಲ್ಲ, ಈ ಬುದ್ಧಿವಂತ ಮೊಲ, ಇದು ಲಾಸ್ಟ್ ಬಂದ್ಬಿಡ್ತು. ಲಾಸ್ಟ್ ಬಂದ್ಬಿಡ್ತು ಇದು, ಕೆಲವು ಖುಷಿನೂ ಪಟ್ರು, ಸಿಗಾಕೊಂಡ ಈಗ ಹೋಗು. ಇದು ಆರಾಮಾಗಿ ಕುತ್ಕೊಂಡಿತ್ತು. ಅವ್ರಂದ್ರು, ಏಯ್ ಹೋಗ, ಹೋಗಲ್ಲ ಅಲ್ಲ, ಇಟ್ ದಿವಸ ಎಲ್ಲರೂ ಕಳಿಸ್ತಾ ಇದ್ದೆ, ಇದು ಮೋಸ, ಇದು ಯು ಆರ್ ಬ್ರೇಕಿಂಗ್ ದಿ ಟ್ರೀಟಿ. ಅದಕ್ಕೆ ಇದಂತೂ ಟ್ರೀಟಿ ಏನೂ ಇಲ್ಲ, ಏನೂ ಇಲ್ಲಪ್ಪ, ಇನ್ನು ಆಯ್ತು, ಇನ್ನೇನು ಬೇಕಾಗಿಲ್ಲ. ಏನು ಹಿಂಗಂದ್ರೆ ಏನು, ನೀನು ಸಿಗಾಕೊಂಡು ಏನ್ಬಿಟ್ಟು ಹಿಂಗೆ ಮಾತಾಡ್ತಾ ಇದೀಯ ನೀನು? ಎಲ್ಲರೂ ಕಳಿಸ್ತಾ ಇದ್ದೆ ನೆನ್ನೆ ತನಕ, ನೆನ್ನೆ ತನಕ ಆಯಿತು, ಇನ್ಮೇಲೆ ಅದರ ಅಗತ್ಯ ಇಲ್ಲ. ಏನು ಹಿಂಗಂದ್ರೆ ಏನು, ನಿಮ್ಗೆ ಯಾಕೆ ಯೋಚನೆ? ಹೋಗಿ ಅಲ್ಲ, ಈಗ ಬಂದ್ಬಿಟ್ರೆ ಅವನಿಗೆ ಏನು ಮಾಡ್ತಾನೆ ಗೊತ್ತಾ? ಒಪ್ಪದ್ದವನ್ನ ಮುರಿದಿದ್ದೀವಿ ಅಂದ್ರೆ ಏನು ಮಾಡ್ಬಿಡ್ತಾನೆ ಗೊತ್ತಾ ನಿನಗೆ? ಏನು ಮಾಡೋಕ್ಕಾಗಲ್ಲ, ನೀವೇನು ಯೋಚನೆ ಮಾಡಿಬಿಡಿ, ನಾ ಎಲ್ಲ ಲೆಕ್ಕ ಹಾಕಿದ್ದೀನಿ, ನಾನಂತೂ ಹೋಗಲ್ಲ ಅಂತ ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಕೂತು. 12 ಗಂಟೆ ಆಯ್ತು, ಲೇ 12 ಆಗೋಯ್ತು ಕಣ, 12 ಅಲ್ಲ 24 ತಾಸು ಆದ್ರೂ ಏನು ಯೋಚನೆ ಇಲ್ಲ. ಇದಂತೂ ಏನು ಹಿಂಗಿದೆಯಾ, ಆರಾಮಾಗಿ ಬನ್ನಿ, ಹೋಗೋಣ ಬನ್ನಿ, ನೀವುಗಳು ಬನ್ನಿ ನನ್ನ ಜೊತೆ, ಬೇಕಾದ್ರೆ ನಿಮಗೆ ಗೊತ್ತಾಗ, ಎಲ್ರು ಕರ್ಕೊಂಡು ಹೋದ. ಏನು ಇದು ಮಾತ್ರ, ಮುಂದ್ಗಡೆ ಮೊಲ ಆರಾಮಾಗಿ ಹೋಗ್ತಾ ಇದೆ ಗುಹೆ ಹತ್ರ, ಇವುಗಳೆಲ್ಲ ಹಿಂದೆ ಇದ್ದೆ ಹಿಂದೆ. ಏನು ಇವನ್ಗೇನು ಇಟ್ಟಧೈರ್ಯ, ಇವನಿಗೂ ಅವನಿಗೂ ಏನಾದ್ರು ಒಳವಪ್ಪದ್ದಾಗಿದೆಯಾ? ಈಗ ನಮ್ಮನ್ನೆಲ್ಲ ಕರ್ಕೊಂಡು ನಮ್ಮನ್ನೆಲ್ಲ ಬಲಿ ಕೊಟ್ಬಿಡ್ದಾನ? ಇವಂದೇನೋ ಇರಬೇಕು ಅಂತ ಎಲ್ಲಾದ್ರೂ ಒಂಥರ ಹಿಂಜರಿಕೆ ಅಂತ ಹೋಗ್ತಾ ಇದ್ದು. ಹೋಯ್ದು ಗುಹೆ ಮುಂದೆ ಹೋಗಿ ನಿಂತ್ಕೊಂಡು, ಓಯ್ ಮೃಗರಾಜ ಬಾರ ಹೊರಗಡೆ ಅಂತ. ಇವ್ರಿಗೆಲ್ಲ ಗಾಬರಿ, ಏನ್ ಹಿಂಗೆ ವಿವೇಕೋಚನದಲ್ಲಿ ರಾಜನ ಕರೀತಾ ಇದ್ದಾನಲ್ಲ, ಎಷ್ಟೋ ತರೋದು ಬುದ್ಧೇ ಇಲ್ಲ. ಒಳಗಡೆ ಹೋಗಿ ನೋಡ್ತೀನಿ ಇಲ್ಲಿದ್ದವ್ರನ್ನೆಲ್ಲ ಹೆಂಗ್ ಕರೀತ, ಬಂದ್ರ ಬಂದ್ರ ಎಲ್ಲ ಭಯ, ಏನು ಏನು ಇಲ್ವಾ, ಇದಾನ್ ಬಾರಪ್ಪ ಇಲ್ಲೇ ಇದಾನೆ, ಎಲ್ಲ ಹೋಗ್ತಾನ ಅವನು. ಎಲ್ಲ ಹತ್ರ ಬರ್ತು ಕರೆದ್ರು, ಎಲ್ರು ನೋಡಿದ್ರು, ಇಣಕಿ ಇಣಕಿ ನೋಡಿದ್ರು, ನೋಡಿದ್ರು ಹಿಂಗಾಗ್ಬಿಟ್ಟಿದೆ ಅದು ಸಿಂಹ, ತೊಸ್ಸಾಗ್ಬಿಟ್ಟಿದೆ. ಏನ್ ಹಿಂಗ್ ಹೇಳಕ್ ಹೋಗ್ತಿ, ಹೇಳಕ್ ಆಗ್ತಿಲ್ಲ. ಆ ಮೊಲ ಹೇಳ್ತು, ಬನ್ರ ಇನ್ಯಾಕೆ ಧೈರ್ಯವಾಗಿ ಬನ್ರು, ಬಾರ ಬಾರ. ಏ ನೀನು ಮೊಲ, ಚಿಕ್ಕ ಮೊಲ, ಅವನ್ ಮೇಲೆ ಬೇಕಾದ್ರೆ ಕುತ್ಕೋಗ, ಏನಾಗಲ್ಲ, ಬೇಕಾದ್ರೆ ಅವ್ನು ಕುತ್ಕೋ ಅವನ ಮೇಲೆ. ಈಗ ಗಾಬರಿ ಪಟ್ರು ಅಂತ, ಏ ಜಿಂಕೆ ಯಾಕೆ ಹತ್ತೆ ಮಾಡ್ತೀವಿ, ಬಾ ಬಾ ಹತ್ರ ಬಾ ಹತ್ರ ಬಾ, ಎಲ್ರು ಕರೀತು. ನೋಡಿ ಈಗ ಇವನು, ಇಷ್ಟು ದಿವಸ ನಾವು ಮಾಡಿದ್ದು ಪ್ಲಾನ್ ಇಷ್ಟೇ, ಏನು ಮಾಡಿದ್ವಿ, ಇವನು ಓಡಕ್ ಬಿಡಲಿಲ್ಲ, ಇವನು ಉಗುರಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ, ಇವನು ಬೇಟೆ ಆಡಕ್ ಬಿಡಲಿಲ್ಲ, ಸ್ನಾಯು ಎಲ್ಲ ಬಲಹೀನ ಆಗ್ಬಿಟ್ಟಿದೆ, ಸೋತೋಗ್ಬಿಟ್ಟಿದ್ದಾನೆ, ಅವನಿಗೆ ಹೇಳಕ್ಕೂ ಆಗಲ್ಲ ಈಗ. ಮತ್ತೆ ಇದು ಆ ರೋಷದಿಂದ ಆಗಿದೆ ಆಗಿದೆ ಅವನು ನೋಡಿ, ಅಲ್ಲೂ ಇನ್ನೇನು ಬಿದ್ದೇ ಹೋಗ್ಬಿಟ್ಟಿದೆ, ಅವನಿಗೇನು ಮಾಡಲಾರ ಅಷ್ಟೆ. ಅವನ ಕತೆ ಮುಗೀತು, ನಿಮ್ಗೆ ಯಾರು ಆಸಕ್ತಿ, ನೀವೇ ಅವನು ತಿನ್ಬೋದು ಬೇಕಾರೆ. ಈಗ ಆ ಸ್ಥಿತಿ ತಲುಪಿದಾನವನು. ಶಿಷ್ಯನೇ, ಇದು ದೊಡ್ಡ ಪಾಠ ಜೀವನದಲ್ಲಿ. ನೀನು ಯಾವುದೇ ಕಾರಣಕ್ಕೆ ಆಲಸ್ಯ, ಸೋಮಾರಿತನವನ್ನ ನಿನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ, ಆದರೆ
ನೀನು ನೋಡಪ್ಪ ಹಿಂಗಾಗ್ಬಿಡ್ತೀಯ, ನಿನಗೆಂತ ಶಕ್ತಿ ಸಾಮರ್ಥ್ಯ ಇದ್ರೂ ನೀನು ಕೊನೆಗೇನಾಗ್ತೀಯ, ನಿತ್ರಾಣನಾಗ್ತೀಯ, ನಿರುಪಯುಕ್ತನಾಗ್ತೀಯ. ನೀನೆಂಥ ಸಿಂಹ ಮೃಗರಾಜನಾಗಿದ್ರೂ ನಿಂದು ಏನು ಕೆಲಸ ಮಾಡಬೇಕು ಅದು ಮಾಡದೇ ಇದ್ರೆ ಕೊನೆಗಿಷ್ಟೇ ಆಗೋದು. ಆಲಸ್ಯದ ಪ್ರಭಾವ, ಎಫೆಕ್ಟ್ ಆಫ್ ಲೇಜಿನೆಸ್. ಬಿಟ್ಟು ಕಟ್ಬಿಟ್ಕೊಂಡಿದ್ದ ಅವನು ಶಿಷ್ಯ ಅರ್ಜುನ, ಹೆಂಗಾಗ್ಬಿಡುತ್ತಾ ಗುರುಗಳೇ? ಆಗಂದ ಗುರುಗಳು, ಇರ್ಲಿನಪ್ಪ ಸ್ವಲ್ಪ ಆರಾಮಿರೋ, ಈ ಕತೆ ಕೇಳಿ ಗಾಬರಿ ಆಗ್ಬೇಡ, ನಿನ್ನ ಆರಾಮ ಮಾಡಕ್ಕೆ ಇನ್ನೊಂದು ಕತೆ ಹೇಳ್ತೀನಿ ಕೇಳಿಸ್ಕೋ. ಸೋಮಾರಿತನ ಗಣಯ, ಇದನ್ನ ನೀನೆಷ್ಟು ತಿಳ್ಕೊತೀಯೋ ಅಷ್ಟು ಒಳ್ಳೇದು. ನೀನು ಜಾಗ್ರತೆ ಜಾಗ್ರತೆ ಮಾಡ್ತಾ ಇರ್ಬೇಕಿದು, ಇಲ್ಲೇ ಇದ್ರೆ ಇದು ಬಹಳ ಕಷ್ಟ ಕಣಯ್ಯ. ಅರ್ಜುನ, ನೀನು ಇವತ್ತು ಈ ಥರ ಎಲ್ಲ ಮಫ್ಲರ್ ಎಲ್ಲ ಸುತ್ಕೊಂಡು ಬಂದಾಗ ನೀನು ಬಂದೆ ಅನ್ಕೊಂಡೇ ಇಲ್ಲ ನಾನು, ಯಾರೋ ಬೇರೆಯವ್ರು ಬಂದ್ಬಿಟ್ರು. ನಿನಗೂ ಸೋಮಾರಿತನ ಹತ್ಬಿಟ್ಟು ಯೋಗಸ್ತುತ್ರಕ್ಕೂ ಬರಲಿಲ್ಲ ಅನ್ಕೊಂಡೆ, ಆದ್ರೆ ಆಗಲಿಲ್ಲ. ಸಾಧಾರಣ ಸೋಮಾರಿತನದಿಂದಾನೇ ಎಲ್ಲ ಬಿಟ್ಬಿಡೋ ಜಾಸ್ತಿ ಕಣಯ್ಯ. ಹಾಗಾಗಿ ಇದಕ್ಕಿನ್ನೊಂದು ಕತೆ ಹೇಳ್ಬಿಡ್ತೀನಿ ನಿನಗೆ ಜ್ಞಾಪಕ ಇರಲಿ ಅಂತ. ಒಂದು ಶಾಲೆ, ಶಾಲೆಯಲ್ಲಿ ಮೇಷ್ಟ್ರು ಪಾಠ ಮಾಡ್ತಾ ಇದ್ರು, ಹುಡುಗರಿಗೆ ಇದೇ ಹೇಳ್ತಾ ಇದ್ರು, ಸೋಮಾರಿತನ ಬಹಳ ಕೆಟ್ಟದು, ಜೀವನದಲ್ಲಿ ಸೋಮಾರಿತನ ಇರಬಾರ್ದು, ಸೋಮಾರಿಗಳಾಗ್ಬಿಟ್ರೆ ನೀವು ಪರೀಕ್ಷೆಯಲ್ಲಿ ಓದಲ್ಲ ಬರೆಯಲ್ಲ ಎಲ್ಲ ಫೇಲ್ ಆಗ್ಬಿಡ್ತೀರ. ಗೊತ್ತಾಯ್ತಲ್ಲ, ನಾನು ನಿಮಗೆ ಮೊದಲನೇ ದಿವಸ ಇದನ್ನು ಹೇಳ್ತಾ ಇದ್ದೀನಿ, ಇದೇನು ಪರೀಕ್ಷಾ ಸಮಯ ಬಂದ್ಬಿಡ್ತು, ಈಗ ನಿಮ್ಮ ಸೋಮಾರಿತನ ಹೋಗಿದೆ ಅಂತ ನನ್ನ ನಂಬಿಕೆ. ಆದರೂ ಗೊತ್ತಿಲ್ಲ ಎಷ್ಟು ಜನ ಸೋಂಬೇರಿಗಳಿದ್ದಾರೆ ಕೈ ಎತ್ತಿ ಅಂತ, ಎಲ್ಲರೂ ಕೈ ಎತ್ತ, ಒಬ್ಬನೇ ಒಬ್ಬ ಹುಡುಗ ಮಾತ್ರ ಕೈ ಎತ್ತಿರಲಿಲ್ಲ, ಹಿಂಗೇ ಕೂತಿದ್ದೆ. ಗುರುಗಳು ಕೇಳಿದ್ರು, ವೆರಿ ಗುಡ್ ಕಣಯ್ಯ, ನೀನು ಒಬ್ಬನಾದ್ರೂ ಇದೆಯಲ್ಲ ಸೋಮಾರಿತನ ಇಲ್ಲ, ನೀನು ಯಾಕೆ ಕೈ ಎತ್ತಿಲ್ಲ ಅಂತ. ಅದಕ್ಕೆ ಅವನಂದ, ಯಾರು ಎತ್ತಾರೆ ಸರ್ ಕೈ, ಕೈಯಾರು ಸರ್ ಎತ್ತ, ಅದು ಅಷ್ಟು ಸೋಂಬೇರಿ. ಅದಕ್ಕೆ ಅರ್ಜುನ, ಅಷ್ಟೊಂದು ಸೋಂಬೇರಿತನ ಬೆಳೆಸ್ಕೋಬೇಡ, ಎಚ್ಚರಿಕೆ ಇರಲಿಲ್ಲಪ್ಪ ಆ ಸಿಂಹನಿಗಾದ ಕತೆ ಆಗ್ಬಿಡುತ್ತೆ. ಆಲಸ್ಯ ಅಂತಕ್ಕಂಥದ್ದು ಅಷ್ಟು ಕಷ್ಟ. ಗುರುಗಳೇ ಗೊತ್ತಾಯ್ತು ಇದು ಬಹಳ ಅಪಾಯ ಅಂತ ಗೊತ್ತಾಯ್ತು ನನಗೆ. ಸೋಮಾರಿತನವನ್ನು ನಾನು ಮೆಟ್ಟಿ ನಿಲ್ತೀನಿ, ಮುಂದಿನ ಅಬ್ಸ್ಟಕಲ್ ಸಾಧನೆಗೆ ಮುಂದಿನ ಒಂದು ತೊಡಕು ಏನು? ಗುರುಗಳೇ ಈಗಾಗಲೇ ಐದಾಯ್ತು, ಆರನೇದೇನು? ಅದಕ್ಕೆ ಗುರುಗಳಂದ್ರು, ಇವತ್ತಿನ ದಿವಸ ಅನೇಕರನ್ನ ಕಾಡ್ತಾ ಇರತಕ್ಕಂಥದ್ದು ಕಣಯ್ಯ, ಆರನೇದು ಅವಿರತಿ. ಅವಿರತಿ ಅಂತ ಹೇಳಿದ್ರೆ ಇಂಡಲ್ಜೆನ್ಸ್ ಇನ್ ಸೆನ್ಶುಯಲ್ ಪ್ಲೆಷರ್ಸ್. ಇಂಡಲ್ಜೆನ್ಸ್, ಈ ಇಂದ್ರಿಯ ಸುಖಗಳಿಗೆ ಮಾರು ಹೋಗೋದು, ಇಂದ್ರಿಯ ಸುಖಗಳಲ್ಲೇ ಇಂದ್ರಿಯ ಭೋಗಗಳಲ್ಲೇ ಸಮಯವನ್ನು ವಿನಿಯೋಗಿಸುವುದು. ಈ ಕಡೆಗೆ ಒಲವು ಬಂದ್ಬಿಟ್ರೆ ನೋಡಯ್ಯ ಸಾಧನೆ ನಡೆಯಲ್ಲ. ನೀನು ಬೆಳಗ್ಗೆ ಬೇಗ ಹೇಳಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳಿದ್ರೆ ರಾತ್ರಿ ಬೇಗ ಮಲಗಬೇಕು, ಬೇಗ ಮಲಗಬೇಕು, ಇಲ್ಲದ್ರೆ ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ. ರಾತ್ರಿ ಯಾವುದೋ ಚಲನಚಿತ್ರ, ಅದು ಎಲ್ಲ ಭಯಂಕರವಾಗಿರುತ್ತೆ, ಅದೆಲ್ಲ ನೋಡ್ತೀಯ. ಮತ್ತೆ ಸಾಯಂಕಾಲ ಕೂತ್ಕೊಂಡು ಒಂದು ಸ್ವಲ್ಪ ಉಸಿರಾಟವನ್ನು ಮಾಡಪ್ಪ, ಚೆನ್ನಾಗಿ ಗಮನಿಸಿ ಒಂದು 10 ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಪ್ಪ, ಮನಸ್ಸನ್ನು ಗಮನಿಸು ಅಂದರೆ ಟಿವಿ ಬಿಡೋಲ್ಲ, ಯಾವುದ ಧಾರಾವಾಹಿಗಳು ಅವು ಧಾರಾಕಾರವಾಗಿ ಸುರಿತಾನೇ ಇರುತ್ತೆ. ಏನನ್ನು ಸುರಿಸುತ್ತೆ? ರೌದ್ರ, ದ್ವೇಷ, ಹಿಂಸೆ ಇತ್ಯಾದಿಗಳು ಇವೆಲ್ಲ ಸುರಿಸ್ತಾ ಇರುತ್ತೆ. ಮತ್ತವೆಲ್ಲ ಬಹಳ ಅತ್ಯಂತ ಬುದ್ಧಿವಂತಿಕೆಯಿಂದ ನಿರ್ದೇಶಿಸಲ್ಪಟ್ಟಿರುತ್ತೆ.
ಬಹಳ ಬುದ್ಧಿವಂತಿಕೆಯಿಂದ ನಿರ್ದೇಶಿಸಲ್ಪಟ್ಟಿರುತ್ತೆ. ಅಂದ್ರೆ ನೀವು ಅದನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ, ಅವತ್ತು ರಾತ್ರಿ ಎಲ್ಲ ಮರೆಯಕ್ಕೆ ಸಾಧ್ಯ ಇಲ್ಲ. ಆ ರೀತಿ ನಿರ್ದೇಶನ ಅದು ಬುದ್ಧಿವಂತಿಕೆ ಬೇಕದು, ತಪ್ಪು ಅಂತ ಹೇಳಲ್ಲ. ಯಾಕೆಂದ್ರೆ ಆ ಧಾರಾವಾಹಿ ನಾಳೆ ಪ್ರೇಕ್ಷಕರು ನೋಡ್ಬೇಕು ಅಂದ್ರೆ ಹಾಗೇ ಇರಬೇಕು, ಸುಮ್ಮನೆ ಡ್ರೈ ಆಗಿದ್ರೆ ಏನು ಪ್ರಯೋಜನ, ಡ್ರೈ ಆಗಿರ್ಬಾರ್ದು. ಮಾಡ್ತಾಳೆ, ಯಾವುದೋ ಒಂದು ಮಗು ಇರುತ್ತೆ, ಆ ಮಗು ಕಂಡ್ರೆ ಇನ್ನೊಂದು ಹೆಣ್ಣಿಗೆ ಆಗಲ್ಲ. ಆ ತಾಯಿ ತಂದೆಗೆ ಅದೇ ಹೇಳ್ತಾರೆ, ಮಗು ಅಳುತ್ತೆ ಮೇಲೆ ಈ ತಾಯಿ ತಂದೆ ಇಲ್ಲಿ ಟಿವಿ ನೋಡ್ತಾ ಇರ್ತಾರೆ, ಅಲ್ಲಿ ಟಿವಿ ಒಳಗಡೆ ಟಿವಿ, ಧಾರಾವಾಹಿಯಲ್ಲಿ ಧಾರಾವಾಹಿ, ಸುಮ್ಮನೆ ಅರ್ಥೈಸ್ಕೊ. ಈಕೆ ಅಯ್ಯೋ ಮಗು ನಾನು ನೋಡ್ತೀನಿ, ನಾನು ಹಾಲು ಕುಡಿಸ್ತೀನಿ ಹೋಗಿ ಅಂತೇಳಿ ಹಾಲ್ ಬಾಟ್ಲಿಗೆ ಹಾಲು ಹಾಕಿ ಅದಕ್ಕೊಂದು ವಿಷ ಹಾಕ್ತಾಳೆ, ಆ ಮಗು ಕಂಡ್ರೆ ಆಗಲ್ಲ, ಹಾಕ್ಬಿಟ್ಟಿಗೆ ತಗೊಂಡೋಗ್ತಾಳೆ ಮಾಡಿ ಮೇಲಕ್ಕೆ ತಗೊಂಡೋಗಿ ಇನ್ನೇನು ಹಾಲು ಕುಡಿಸ್ಬೇಕು, ಮೊಬೈಲ್ ರಿಂಗ್ ಆಗುತ್ತೆ ಇವಳದು, ಈ ಕೈಯಲ್ಲಿ ಮೊಬೈಲ್ ಇರುತ್ತೆ, ಟ್ರಿನ್ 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 ಅಂತ ಟ್ಯಾಂಡ್ ನಿರ್ದೇಶನ ಬಂದ್ಬಿಡುತ್ತೆ. ಈಗ ನೋಡ್ತಾ ಇರೋನು ಡೌಟ್, ಕುಡಿಸ್ತಾಳೋ ಇಲ್ವೋ, ಇದೇನು ಫೋನೋ ಏನು ಕದಿಯೋ. ಈಗ ನಾಳೆ ದಿವಸ ನೀವು ಪತಂಜಲಿ ಯೋಗದ ಬಗ್ಗೆ ಭಾಷಣ ಇದೆ ಬನ್ನಿ ಅಂದ್ರೆ, ಓ ಭಾಷಣಕ್ಕೆ ಹೋಗೋಣೋ, ಇಲ್ಲಿ ವಿಷ ಕುಡಿಸ್ತಾರೋ ಇಲ್ವೋ, ಕುಡಿಸ್ರೆ ಏನಾಗುತ್ತೋ ಇಲ್ವೋ, ಭಾಷದೇನು ಬಿಡಿ, ಒಂದೇನು ಇದ್ದೇ ಇರುತ್ತೆ. ಏನು ಯೋಗ ಸೂತ್ರಗಳು ಯಾವುದೋ 2250 BC ಬರೆದಿದ್ದಾರೆ, ಇದು ಇವತ್ತು ಲೇಟೆಸ್ಟ್. ಇನ್ನೇನಾಗುತ್ತೋ ಮಗು ಕತೆ ಏನಾಗುತ್ತೋ, ತಾಯಿ ತಂದೆ ಏನ್ ಮಾಡ್ತಾರೋ, ಆ ಮೊಬೈಲ್ ಯಾಕೆ ರಿಂಗ್ ಆಯ್ತು, ಯಾರ್ದು ಅದಕ್ಕೂ ಇದಕ್ಕೆ ಏನ್ ಕನೆಕ್ಷನ್ನು. ಹಾಗೆ ಅಂದ್ರೆ ನಮ್ಮ ಇಂದ್ರಿಯಗಳಲ್ಲಿ ನಾವೇನ್ ನೋಡ್ತೀವಿ, ಏನ್ ಕೇಳಿಸ್ಕೋತೀವಿ, ಇದ್ರಲ್ಲಿ ಅಷ್ಟು ಮಗ್ನರಾಗ್ಬಿಡ್ತೀವಿ, ಅದಕ್ಕೆ ಪ್ರಾಶಸ್ತ್ಯ ಬಂದ್ಬಿಡುತ್ತೆ. ಪ್ರಾಶಸ್ತ್ಯ ಬರೀ ನೋಡುವಾಗ ಅಷ್ಟೇ ಬರೋದಿಲ್ಲ, ಕನಸಿನಲ್ಲೂ ಬರುತ್ತೆ. ಅದು ನೋಡ್ಕೊಳ್ಳಿ, ಕನಸಿನಲ್ಲಿ ಅದೇ ಕಾಡುತ್ತೆ, ಬೇರೆ ಬೇರೆ ರೂಪದಲ್ಲಿ ಇರ್ಬೋದು. ದಟ್ ಎಮೋಷನಲ್ ವೇರಿಯೇಷನ್ಸ್ ದಿ ಸಬ್ ಕಾನ್ಶಿಯಸ್ ವಿಲ್ ಪ್ಲೇ ಆನ್ ಯು, ಆಟ್ ಎನಿ ಕಾಸ್ಟ್ ಇಟ್ ವಿಲ್ ನಾಟ್ ಲಿವ್. ಬೇರೆ ಬೇರೆ ಥರದಲ್ಲಿ ಬರ್ಬೋದು, ಬೇರೆ ಬೇರೆ ರೂಪಗಳಲ್ಲಿ ಬರ್ಬೋದು, ಕಾಡಿಯೇ ಕಾಡುತ್ತೆ. ಎಚ್ಚರಿಕೆ ಇರಬೇಕು, ಅವಿರತಿ ನಿನಗೆ ಗೊತ್ತಿರಬೇಕು. ನೀನು ಬೆಳಗ್ಗೆ ಸಾಧನೆ ಹೇಳ್ಬೇಕು ಅಂದ್ರೆ ರಾತ್ರಿ ಎಷ್ಟೊತ್ತಿಗೆ ಮಲಗಬೇಕು ಗೊತ್ತಿರಬೇಕು, ಏನ್ ನೋಡ್ಬೇಕು ಏನ್ ನೋಡಬಾರ್ದು ಎಚ್ಚರ ಇರಬೇಕು, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಎಚ್ಚರ ಇರಬೇಕು, ಆಗ ಸಾಧನೆ ಸಾಧ್ಯ. ಇಲ್ಲ ಅಂದ್ರೆ ಅವಿರತಿ ಬಿಕಮ್ಸ್ ದಿ ಗ್ರೇಟೆಸ್ಟ್ ಅಬ್ಸ್ಟಕಲ್. ಇದಕ್ಕೆ ಮನಸ್ಸಿನ ನಿಯಂತ್ರಣದ ಕಡೆ ಗಮನ ಕೊಡಬೇಕು, ಸದಾ ಎಚ್ಚರವಾಗಿರಬೇಕು, ಸಾಧನೆ ಮುಖ್ಯ. ಓ ಇದು ನಾನು ಈ ರೀತಿ ಮಾಡಬೇಕು, ಇದು ಮಾಡಬಾರ್ದು, ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವ ಒಂದು ಮನಸ್ಥಿತಿ, ಅದನ್ನು ನಾವು ರೂಢಿಸಿಕೊಳ್ಳಲೇಬೇಕು. ಇವತ್ತಿನ ದಿವಸ ಅನ್ಫಾರ್ಚುನೇಟ್ಲಿ ದಿಸ್ ಇಸ್ ದಿ ಬಿಗ್ಗೆಸ್ಟ್ ಆಬ್ಸ್ಟಕಲ್, ಅವಿರತಿ. ಬೆಳಗ್ಗೆ ಬೇಗ ಹೇಳಲ್ವಾ, ಕೆಲವ್ರು ಹೇಳ್ತಾರೆ ಯಾತಕ್ಕೆ ಅಂದ್ರೆ ಇಮೇಲ್ ಚೆಕ್ ಮಾಡೋಕ್ಕೆ, ವ್ಯಾಟ್ಸಪ್ ಚೆಕ್ ಮಾಡೋಕ್ಕೆ, ಫೇಸ್ಬುಕ್ ಚೆಕ್ ಮಾಡೋಕ್ಕೆ, ಅದರಲ್ಲಿ ಹಾಕ್ಬಿಡ್ತಾರೆ 4 AM ನಾನು ಎದ್ಬಿಟ್ಟಿದ್ದೀನಿ ಅಂತ, ಅಥವಾ ಎದ್ಬಿಟ್ಟಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಏನೋ ಒಂದಷ್ಟು ಕಳಿಸ್ತಾರೆ. ಆಮೇಲೆ ಅವ್ರು ಯಾರೋ ಸುಮ್ಮನೆ ಅದಕ್ಕೆ ಉತ್ತರ ಕೊಡ್ತಾರೆ ಯಾವಲೋ 8 ಗಂಟೆಗೋ 9 ಗಂಟೆಗೋ. ಆಮೇಲೆ ಇವನು ಅದಕ್ಕೊಂದು ಪ್ರತ್ಯುತ್ತರ, ಡಿಡ್ ಯು ಸಿ ವಾಟ್ ಟೈಪ್ ಐ ಹ್ಯಾವ್ ಸೆಂಟ್ ಅಂತ. ನೀನು ಎದ್ದೇನು ಮಾಡಿದೀಯಾ, ಎದ್ದೇನು ಮಾಡಿದೀಯಾ, ಬಹಳ ಮುಖ್ಯ. ಮತ್ತೆ ಇವತ್ತು ಈ ಸೆನ್ಶುಯಲ್ ಗ್ರಾಟಿಫಿಕೇಶನ್ಗೆ ಆಗುವಂಥ ಸಾಮಗ್ರಿಗಳು ಯಥೇಚ್ಛವಾಗಿ ನಮ್ಮ ಕೈಯ ಸಾಧನದಲ್ಲಿ ವಿಜೃಂಭಿಸ್ತಾ ಇರುತ್ತೆ. ಆ ಥರದ್ದು ಬೇಕಾದಷ್ಟು ವಿಷಯಗಳು ಬರ್ತಾ ಇರುತ್ತೆ, ವಿಡಿಯೋಗಳು ಅದು ಇದು ಏನೇನೋ. ಅಂದ್ರೆ ಅದರಲ್ಲಿ ಕಳಿಸೋರು ಬಹಳ ಜಾಣ್ಮೆಯಿಂದ ಕಳಿಸ್ತಾರೆ, ಮಸ್ಟ್ ಸಿ, ಶುಡ್ ಸಿ, ಡೋಂಟ್ ಮಿಸ್, ದಿಸ್ ಇಸ್ ನಾಟ್ ಫಾರ್ವರ್ಡೆಡ್, ದಿಸ್ ಇಸ್ ಒರಿಜಿನಲ್ ಫಸ್ಟ್ ಟೈಮ್ ಅಂತೆಲ್ಲ ಬರುತ್ತೆ. ಅಯ್ಯೋ ಒತ್ತಿ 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 ನೋಡ್ತಾರೆ ಏನು.
ಅಂದ್ರೆ ಆತರ ಆಗ್ಬಿಟ್ಟಿದೆ. ಎಚ್ಚರಿಕೆ ಅರ್ಜುನ, ಓ ಶಿಷ್ಯನೇ, ಅವಿರಥಿ ಇದು ಕಾಡುತ್ತಪ್ಪ, ಇದರಿಂದ ನೀನು ಎಚ್ಚತ್ಕೋ. ಗುರುಗಳೇ ಆಯ್ತು, ನಾನು ಇದನ್ನ ಗಮನದಲ್ಲಿಟ್ಕೋತೀನಿ, ಇನ್ಮೇಲಿಂದ ಇದಕ್ಕೆ ನಾನು ಒಳಗಾಗಲ್ಲ. ಮುಂದಿನದು ಏಳನೇದೇನು ಸಾಧನೆಗೆ ಅಡ್ಡಿ ಅಂದ. ಅದಕ್ಕೆ ಗುರುಗಳಂದ್ರು, ಬರ್ಕೊಳೆಯ, ಅದಕ್ಕೆ ಭ್ರಾಂತಿ ದರ್ಶನ ಅಂತ. ಭ್ರಾಂತಿ ದರ್ಶನ ಅಂತ ಹೇಳಿದ್ರೆ ಫಾಲ್ಸ್ ಪರ್ಸೆಪ್ಷನ್. ಏನೋ ಏನೋ ಯೋಚನೆ ಮಾಡಿ, ಏನೋ ತಿಳ್ಕೊಂಡು ಇದು ಯಾವ ರೀತಿ ಬೇಕಾದ್ರೂ ಆಗ್ಬೋದು. ಫಾಲ್ಸ್ ಪರ್ಸೆಪ್ಷನ್ ಇಂದ ಸಾಧನೆ ಬಿಟ್ಟು ಬಿಡ್ಬೋದು, ನಿಂತು ಹೋಗ್ಬಿಡ್ಬೋದು, ಏನ್ ಬೇಕಾರಾಗ್ಬಾರ್ದು. ಫಾಲ್ಸ್ ಪರ್ಸೆಪ್ಷನ್ ಅಬೌಟ್ ಎನಿಥಿಂಗ್. ನಮ್ಮ ಜೀವನ, ನಮ್ಮ ಸುತ್ತಲಿನ ಪ್ರಪಂಚ, ಇದೆಲ್ಲ ಸೇರ್ಕೊಳ್ಳುತ್ತೆ. ಯಾವಾಗ ಮುಖ್ಯ ಗುರಿ ಮರ್ತೋಗ್ಬಿಡುತ್ತೋ, ಅಲ್ಲಿ ಫಾಲ್ಸ್ ಪರ್ಸೆಪ್ಷನ್ ಶುರು ಆಗುತ್ತೆ. ಫಾಲ್ಸ್ ಪರ್ಸೆಪ್ಷನ್, ಭ್ರಾಂತಿ ದರ್ಶನ ಇರಬಾರ್ದು. ಅದಕ್ಕೆ ನಾವು ಎಲ್ಲ ಏನಾದ್ರು ನೋಡಿದ್ರೆ ಅದರಲ್ಲಿ ನಮ್ಗೆ ಏನು ಬೇಕೋ ಅದನ್ನು ಮಾತ್ರ ತಗೋತೀವಿ. ಯಾರೋ ಏನೋ ಹೇಳ್ತಾರೆ, ಪ್ರಾಣಾಯಾಮ ಮಾಡಿ ಒಳ್ಳೆಯದು, ಅದು ಭಸ್ತ್ರಿಕಾ ಪ್ರಾಣಾಯಾಮ ಇದೆ ಅಂತ ಹೇಳ್ತಾರೆ. ಫೋರ್ಸ್ಫುಲ್ ಇನ್ಹಲೇಷನ್, ಫೋರ್ಸ್ಫುಲ್ ಎಕ್ಸಲೇಷನ್ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಕೊಡ್ತಾರೆ. ಇದನ್ನು ವಿಪರೀತವಾಗಿ ಮಾಡಬೇಡಿ, ತುಂಬ ಒತ್ತಡ ಹಾಕಬಾರ್ದು, ತುಂಬ ಸರ್ತಿ ಮಾಡಿಬಿಡ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ದೇರ್ ಇಸ್ ಎ ಕಾಂಟ್ರಾ ಇಂಡಿಕೇಶನ್ ರಿಪೋರ್ಟೆಡ್ ಇನ್ ಎ ಜರ್ನಲ್, ಜರ್ನಲ್ ಆಫ್ ಚೆಸ್ಟ್ ಅಂತಿದೆ. ಅದರಲ್ಲಿ ಇದ್ರ ಬಗ್ಗೆ ಬರೆದಿದ್ದಾರೆ. ಏನು ಬರೆದಿದ್ದಾರೆ, ಯಾರೋ ಒಬ್ಬರಿಗೆ ಒನ್ ಕೇಸ್, ಬಟ್ ಸ್ಟಿಲ್ ಕನ್ಸರ್ನ್. ಯಾರೋ ಇದನ್ನು ವಿಪರೀತವಾಗಿ ಮಾಡಿ ಏನಾಗ್ಬಿಟ್ಟಿದೆ, ಸ್ಪಾಂಟೇನಿಯಸ್ ನ್ಯೂಮೋಥರಾಕ್ಸ್ ಅಂತ ಒಂದು ಕಂಡೀಷನ್. ಅಲ್ಲೇನಾಗ್ಬಿಟ್ಟು ಲಂಗ್ಸ್ ಕೊಲ್ಯಾಪ್ಸ್ ಆಗ್ಬಿಡುತ್ತೆ, ಆ ಥರ ಆಗಿದೆ, ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ. ಅದು ಲಂಗ್ಸ್ ಕೊಲ್ಯಾಪ್ಸ್ ಆಗ್ಬಿಟ್ರೆ ಅದು ಹಾರ್ಟ್ ಅಟ್ಯಾಕ್ ಥರ, ಅದು ಇಮ್ಮಿಡಿಯೇಟ್ ಹೋಗಿ ಅದ್ರ ಲಂಗ್ಸ್ನ ಮತ್ತೆ ಸುಸ್ಥಿತಿಗೆ ತರಬೇಕು ಶೀಘ್ರದಲ್ಲಿ. ಈ ಥರ ಇದೆ ಹುಷಾರು ಅಂತ ಹೇಳ್ತಾರೆ ಗುರುಗಳೆಲ್ಲ ಹೇಳ್ತಾರೆ ಅಥವಾ ಎಲ್ಲ ಬರೆದಿದ್ದಾರೆ. ಈ ಓದ್ದವನ ಏನು ಮಾಡ್ತಾನೆ, ಇದನ್ನ ನೋಡ್ಬಿಡ್ತಾನೆ, ಇದನ್ನಷ್ಟನ್ನೇ ತಗೋತಾನೆ. ಓ ಇದು ಡೇಂಜರು, ಮಾಡೋದು ಹೇಗೆ ಮಾಡೋದು, ಅದರಿಂದ ಏನು ಒಳಿತು ಅದೆಲ್ಲ ನೋಡಲ್ಲ. ಒಳಿತು ಏನು, ಭಸ್ತ್ರಿಕಾ, ಅದ್ರ ಮೆಕ್ಯಾನಿಸಮ್ ಏನು, ಅದರಿಂದ ಏನು ಉಪಯೋಗ, ಎಲ್ಲ ಮರ್ತು ಬಿಡ್ತಾನೆ. ಇದ್ಯಾವುದೋ ಲಾಸ್ಟ್ ಸೆಂಟೆನ್ಸ್ ಒಂದು, ಓ ಇದ್ಯಾವುದೋ ಜರ್ನಲಲ್ಲಿ ಬಂದಿದಂತೆ, ಇದು ಕೆಟ್ಟದು, ಇನ್ನು ಯಾವ್ದು ಮಾಡಿದ್ರೆ ಏನೇನಾಗುತ್ತೆ ಯಾತು ಗೊತ್ತಾ, ಇದು ಬೇಡಪ್ಪ ಯಾತಕ್ಕೆ, ಇದೆಲ್ಲ ಬೇಡ. ಅದಕ್ಕೆ ಇನ್ಯಾವನೋ ಒಬ್ಬ ಇರ್ತಾನೆ, ಏ ಏನ ಯಾವುದು, ಯಾವ ಪ್ರಾಣಿ ಭಸ್ತ್ರಿಕಾ ಮಾಡುತ್ತೆ, ಭಸ್ತ್ರಿಕಾ ಎಲ್ಲ ಮಾಡೋದ, ಇದ್ರೇನು ಪ್ರಾಣಿಗಳಿಗೆ ಭಗವಂತ ಹೇಳ್ಕೊಡ್ತಿರ್ಲಿಲ್ವ, ಯಾವ್ದು ನೋಡಿದ್ಯಾ ನೀನು, ಆನೆ, ಆಮೆ, ಒಂಟೆ, ಕುದುರೆ ಎಲ್ಲರೂ ಭಸ್ತ್ರಿಕಾ ಮಾಡುತ್ತಾ ನೋಡಿದ್ಯಾ, ಯಾತಕ್ಕೆ ಬೇಕು, ಉಸಿರು ತಾನೇ ತಾನೇ ಒಳಗಡೆ ಹೋಗುತ್ತೆ, ತಾನೇ ತಾನೇ ಹೊರಗೆ ಬರುತ್ತೆ. ಇದು ಭಗವಂತನ ನಿಯಮ, ಸೃಷ್ಟಿ, ಇದಕ್ಕೇನು ಸಾಧನೆ ಬೇಕು, ಆಹಾ ಚೆನ್ನಾಗಿದೆ ಅಂಥೇಳಿ ಸಾಧನೆಯನ್ನು ಬಿಟ್ಬಿಡ್ತಾನೆ. ಭ್ರಾಂತಿ ದರ್ಶನ, ಭ್ರಾಂತಿ ದರ್ಶನ. ಅರ್ಜುನ, ಓ ಶಿಷ್ಯನೇ, ಇದು ಬಹಳ ಮತ್ತೊಂದು ಅಂಗ, ಬಹಳ ಕಾಡುತ್ತೆ. ಅರ್ಜುನ, ನಿನ್ನ ಆಸಕ್ತಿ ನೋಡಿದ್ರೆ ನನಗೆ ಇದಕ್ಕೂ ಒಂದು ಕತೆ ಹೇಳ ಅನ್ಸುತ್ತೆ ಕಣೆ. ಶಿಷ್ಯ ಅಂದ ಗುರುಗಳಿಗೆ, ಹೇಳಿ, ಇದು ಜ್ಞಾಪಕ ಇಟ್ಕೊಳ್ಳೋದಕ್ಕೋಸ್ಕರ ನಾನು ನಿನಗೊಂದು ಕತೆ ಹೇಳ್ತೇನೆ ಕಣೆ. ಗಂಡ ಹೆಂಡತಿ ಇಬ್ಬರಿದ್ರು ಕಣೆ, ಹೇಳಿ ಗುರುಗಳೇ. ಸನಿ ಹೀಗೆ ಚೆನ್ನಾಗಿದ್ರು, ಒಮ್ಮತದಿಂದ ಇದ್ರು. ಈ ಕೆಲವು ಪ್ರಭಾವ ಚಲನಚಿತ್ರದಲ್ಲೋ ಸೀರಿಯಲ್ಗಳಲ್ಲೋ ಏನೋ ಒಂದು ಡೈಲಾಗ್ ಬಂದಿರುತ್ತೆ, ಅಲ್ಲೆಲ್ಲ ಸ್ವಲ್ಪ ಉತ್ಪ್ರೇಕ್ಷೆ ಮಾಡಿ ತೋರಿಸೋದು ಜಾಸ್ತಿ ತೋರಿಸ್ಬೇಕು. ಆ ಉತ್ಪ್ರೇಕ್ಷೆ ಇಲ್ಲದೆ ಇದ್ದ ದೃಶ್ಯ ಮಾಧ್ಯಮದಲ್ಲಿ ಏನು ಸೊಗಸೇಳಿ ಅಲ್ವೇ, ಯಾರು ನೋಡ್ತೀವಿ,
ಈಗ ನಿಜವಾಗ್ಲೂ ಒಂದು ಯಾರೋ ಒಂದು ನಾಲ್ಕು ಜನಕ್ಕೆ ಜಗಳ ಆಗುತ್ತೆ ಅಂತ ಇಟ್ಕೊಳ್ಳಿ, ಅದ್ ನೋಡಕ್ಕೆ ಏನ್ ಚೆನ್ನ, ಅಯ್ಯೋ ನಿಲ್ಸ್ರಿ ಅಂತ ಹೋಗ್ತೀನಿ ಅಲ್ವೇ, ಅದೇನು ಚೆನ್ನಾಗಿರಲ್ಲ. ಆದರೆ ಚಲನಚಿತ್ರಗಳಲ್ಲಿ ಫೈಟಿಂಗ್ ತೋರಿಸ್ತಾರೆ, ಏನ್ ಸಗದ ಇರುತ್ತೆ ರೀ, ಏನ್ ಸಗದ ಇರುತ್ತೆ ನೋಡಿದಿರಾ, ಸಖತ ಇರುತ್ತೆ. ನ್ಯೂಟನ್ನಿನ ಎಲ್ಲ ನಿಯಮಗಳನ್ನು ಉಲ್ಲಂಘಿಸಿ ಆ ಫೈಟಿಂಗ್, ಅದು ಯಾರಿಗೋ ಹಿಂಗೆ ಹೊಡಿತಾನೆ, ಹಿಂಗೆ ಹೊಡೆದು ಬಿದ್ದರೆ ಅಂತ ಬಂದು ಹಿಂಗೆ ಮೇಲೆ ಬರ್ತಾನ, ಅವನು ಹಿಡ್ಕೊಂಡು ತಿರ್ಗಾ ಹಿಂಗೆ ಗಾಳಿಲಿ ಬಿಸಾಕ್ತಾನೆ, ಅವನು ಎಷ್ಟು ಚೆನ್ನಾಗಿರುತ್ತೆ. ಅವ ಒದ್ದು ಹಿಂಗೆ ವಾಪಸ್ ಹಿಂಗೆ ಮೇಲೆ ಕೇಳ್ತಾನೆ, ಆಮೇಲೆ ಇವನು ಎಗರಿ ಅವನ ಮೇಲೆ ನಡ್ಕೊಂಡು ಹೋಗ್ತಾನೆ ನೋಡಿದಿರಾ, ಅವನನ್ನ ನೆಲಕ್ಕೆ ಒತ್ತಾನೆ, ಅವನ ಭೂಮಿ ಒಳಗಡೆ ಹೊಟ್ಟೋಗ್ಬಿಡ್ತಾನೆ, ಆಮೇಲೆ ಅವನ್ನ ಹಿಡ್ಕೊಂಡು ಅಲ್ಲಿ ಹಿಂಗೆ ತಿರುಗಿಸ್ತಾನೆ, ಮನುಷ್ಯನ ತಿರುಗಿಸಿ ಹಿಂಗೆ ಬಿಟ್ಟರೆ ಅಲ್ಲಿ ನಾಲ್ಕು ಜನಕ್ಕೆ ಅವನ ದೇಹ ಹೊಡೆಯುತ್ತೆ, ನಾಲ್ಕು ಜನ ಬಿದ್ದೋಗ್ಬಿಡ್ತಾರೆ. ಏನು ವೈಭವ, ಒಳ್ಳೆ ಕಾರಲ್ಲಿ ಬರ್ತಾನೆ ಅವನೇನು, ಬಾಗಿಲು ತೆಗೆದು ಇಳಿಯಲ್ಲ, ಬಾಗಿಲು ಸಮೇತ ಇಳಿತಾನೆ ನೋಡಿದಿರ, ಬಾಗಿಲು ಸಮೇತ ಇಳಿದು ಬಿಡ್ತಾನೆ. ಅದು ಎಲ್ಲ ಲಾಸ್ ಆಫ್ ಫಿಸಿಕ್ಸ್ನ ಉಲ್ಲಂಘನೆ ಮಾಡಿ ಉತ್ಪ್ರೇಕ್ಷೆ ಮಾಡಿ ತೋರಿಸ್ತಾರೆ, ಅದನ್ನ ನೋಡಕ್ ಚೆನ್ನಾಗಿರ್ಬೇಕು, ನಂಗೆ ತೋರಿಸ್ಬೇಕು. ಇಲ್ಲ ರಸ್ತೆ ಜಗಳ ತೋರಿಸ್ರೆ ಫೈಟಿಂಗ್ ಯಾರು ನೋಡ್ತಾರೆ, ಯಾರು ನೋಡಲ್ಲ. ನೋಡಪ್ಪ ಶಿಷ್ಯ, ಈ ಹೆಂಡತಿ ಒಂದ್ ದಿವಸ ಇದ್ದಕ್ಕಿದ್ದಂಗೆ ಕೇಳು, ಏನ್ರಿ ನಾನು ನಿಮ್ಮ ಕನಸಿನಲ್ಲಿ ಬರ್ತೀನಾ ಅಂತ. ಇದು ಅನೇಕ ಪಿಕ್ಚರ್ ಇರುತ್ತೆ, ಕನಸಿನಲ್ಲಿ ಬರ್ತೀವ ಅಂತ. ಇವನಂದ, ಏ ಇಲ್ಲ ನನಗೆ ಕನಸಲ್ಲೇನು ಬರಲ್ಲ, ಯಾಕೆಂದ್ರೆ ನಾನು ಹನುಮಾನ್ ಚಾಲೀಸ ಹೇಳ್ಬಿಟ್ಟು ಮಲ್ಕೋತೀನಿ, ಕನಸಿನಲ್ಲೇನು ಬರಲ್ಲ ಅಂದ್ರೆ. ಅಮ್ಮ ಸುಮ್ಮನೆ ಅಂದು, ಹನುಮಾನ್ ಚಾಲೀಸ ಹೇಳ್ಕೊತೀರಾ, ಓಕೆ ಆಯ್ತು ಮಲಗ. ನೆಕ್ಸ್ಟ್ ಡೇ ಮಲಗಕ್ಕೆ ಮಲಗಕ್ಕೂ ಮೊದಲು ಏನೋ ಹಿಂಗೆ ಹೇಳ್ಕೊತಾ ಇದ್ನಲ್ಲ, ಈಗ ಅವತ್ತು ಅದು ಯೋಚನೆ ಮಾಡಕ್ ಹೋಗಿರ್ಲಿಲ್ಲ ಪಾಪ. ನೆಕ್ಸ್ಟ್ ಡೇ ಕೇಳಿದ್ರು ಮಲ್ಕೊಳಕ್ಕೂ ಮೊದಲೇನೆ, ಊಟ ಆಗ್ತಾ ಇದ್ದಾಗಲೇ ಹೇಳ್ಬಿಟ್ರು, ಇದೇ ಹನುಮಾನ್ ಚಾಲೀಸ ಬರೀ ಮನಸ್ಸನ್ನ ಹೇಳ್ಕೋಬೇಡಿ, ಜೋರಾಗಿ ಹೇಳಿ, ನಾನು ಕೇಳಿಸ್ಕೊತೀನಿ, ನನಗೆ ಏನೇನೋ ಕರ್ಸ್ಗಳು ಬಿಡ್ತಾ ಇರುತ್ತೆ, ನಾನು ಕೇಳಿಸ್ಕೊತೀನಿ, ಎಲ್ರಿಗೂ ಒಳ್ಳೇದಾಗಲಿ. ಇವನು ಕೂತ್ಕೊಂಡ ಹೇಳ್ದ ಪಾಪ ಹನುಮಾನ್ ಚಾಲೀಸ ಎಲ್ಲ ಹೇಳ್ದ. ಹೇಳಿದ ತಕ್ಷಣ ಮಧ್ಯದಲ್ಲೇ ಈಕೆ ಹಿಂಗ್ ತಿರ್ಕೊಂಡು ಮಲ್ಕೊಂಬಿಟ್ಲು. ಇವ್ರಿಗೆ ಆಗ್ಲೇ ಒಂಥರ ಆಯ್ತು, ಏನಾಯ್ತು, ಒಬ್ಬ ಅಷ್ಟೊತ್ತಿಷ್ಟು ಶ್ರದ್ಧೆಯನ್ನು ಕೇಳಿಸ್ಕೊತಾ ಇದ್ದವಳು ಈಗೇನಾಯ್ತು. ಮುಗಿಸ್ದ ಹಂಗು ಹಿಂಗ ಹನುಮಾನ್ ಚಾಲೀಸ ಮುಗಿಸಿ, ಏನಾಯ್ತು ಗೊತ್ತಾಯ್ತು ನನಗೆ ನೀವೇನು ಹೇಳ್ತಿದ್ದೀರಾ ಅಲ್ಲ. ಏನಮ್ಮ ಹೇಳಿದೆ, ಹನುಮಾನ್ ಚಾಲೀಸ ಒಳ್ಳೇದು ಅದನ್ನೇ ನಾನು. ಆ ಅಲ್ಲೇನ್ ಬಂತು ಗೊತ್ತಾ, ಏನ್ ಕೇಳಿಸ್ಕೊಂಡೆ, ಏನ್ ಕೇಳಿಸ್ಕೊಳ್ಳದ, ಭೂತ ಪಿಶಾಚ ನಿಕಟ ನಹಿ ಆವೇ ಮಹಾವೀರ ಜಬ್ ನಾಮ ಸುನಾವೇ. ಬಂತಲ್ಲ ಭೂತ ಪ್ರೇತಗಳು ಯಾವ್ದುವೆ, ಹತ್ರ ಬರಲ್ಲ ಹನುಮಾನ್ ಹೆಸರು ಹೇಳ್ಬಿಟ್ರೆ ಅಂತ ನಾನು ಕೇಳಿಸ್ಕೊಂಡೆ, ಅದಕ್ಕೆ ನಾನು ಕನಸಿನಲ್ಲಿ ಬರಲ್ಲ ಅಂತ ಹೇಳ್ತಿದ್ದೀರಾ, ನನ್ನನ್ನು ಏನ್ ಅನ್ಕೊಂಡಿದ್ದೀರಾ. ಆ ಅಮ್ಮ ಬರೀ ಇಷ್ಟನ್ ಮಾತ್ರ ತಗೊಂಡು ಇಕ್ಕಿದ್ದೆಲ್ಲ ಬಿಟ್ಬಿಟ್ರು. ಅದಾಯ್ತಲ್ಲ, ಯು ಪಿಕಪ್ ಓನ್ಲಿ ವಾಟ್ ಯು ವಾಂಟ್. ಭ್ರಾಂತಿ ದರ್ಶನ, ಪೂರ್ಣವಾಗಿ ಏನನ್ನು ನೋಡಲ್ಲ. ಅದಕ್ಕೆ ನೋಡಪ್ಪ ಗಲಾಟೆಗಳು ಶುರು ಆಗ್ಬಿಡುತ್ತೆ, ತೊಂದರೆ ಆಗುತ್ತೆ. ಅದಕ್ಕೆ ಭ್ರಾಂತಿ ದರ್ಶನ ಇರಕೂಡ್ದು, ಬಹಳ ಹುಷಾರಾಗಿರು. ಆಯ್ತು ಗುರುಗಳೇ, ಇನ್ಮೇಲಿಂದ ಎಲ್ಲವನ್ನ ಪರಿಪೂರ್ಣವಾಗಿ ಹೊಲಿಸ್ಟಿಕ್ ಆಗಿ ನೋಡೋದು ಕಲಿತೀನಿ. ಮುಂದಿನದು ಹೇಳಿ, ಮುಂದಿನದು ನೋಡಪ್ಪ ಅಲಬ್ಧ ಭೂಮಿಕತ್ವ ಅಂತ. ಅಲಬ್ಧ ಭೂಮಿಕತ್ವ ಅಂತ ಹೇಳಿದ್ರೆ ನಾನ್ ಅಟೈನ್ಮೆಂಟ್ ಆಫ್ ಸಮ್ ಮಾರ್ಕ್, ಸಮ್ ಸ್ಟೇಜ್, ಸಮ್ ಲೆವೆಲ್, ನಾನ್ ಅಟೈನ್ಮೆಂಟ್. ಅದು ಎಲ್ಲ ರೀತಿನಲ್ಲೂ ಆಗ್ಬಾರ್ದು. ಗುರುಗಳು ಹೇಳಿರ್ತಾರೆ ದಿನ ಹತ್ತು ಹತ್ತು ನಿಮಿಷ ಕೂತ್ಕೊಳ್ಳಿ, ಬೆಳಗ್ಗೆ ಸಾಯಂಕಾಲ ಏನಾದರೂ ಒಂದು ಮಾಡಿ, ಒಂದು ಜಪ ಮಾಡಿ, ಓಂ ನಮ ಶಿವಾಯ ಓಂ ನಮ ಶಿವಾಯ ಮಾನಸಿಕವಾಗಿ ಜಪ ಮಾಡಿ, ಮನಸ್ಸು ನೆಮ್ಮದಿ ಆಗುತ್ತೆ. ಇವನು ಯಾವಾಗಲೋ ಒಂದಷ್ಟು ದಿವಸ ಮಾಡಿಬಿಟ್ಟು ಏನ್ ಹಂಗೆ ಇದೆಯಲ್ಲ ಮನಸ್ಸು ಅಂತಲೋ, ಅಥವಾ ಮಾಡಿಪ್ಪ ಇದೊಂದು ಎರಡು ಮೂರು ಸ್ಟ್ರೆಚಿಂಗ್ ಇದೆ ಇದು ಮಾಡ್ತಾ ಇರಿ, ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಳ್ಳಿ, ನಿಮ್ಮ ಸೊಂಟ ನೋವು ಸರಿ ಹೋಗುತ್ತೆ. ಅವ್ನು ಬರ್ತಾನೆ, ಒಂದು ನಾಲ್ಕೈದು ಕ್ಲಾಸು ಸೊಂಟ ನೋವು ಹಂಗೆ ಇದೆ
ಅಲಬ್ಧ ಭೂಮಿಕತ್ವ ಸಾಧನೆ ಏನ್ ಮಾಡ್ತಾನೆ ಬಿಟ್ಬಿಡ್ತಾನೆ. ಯಾಕೆ ಏನಾಗ್ಲಿಲ್ಲ ಇದರಿಂದ ಏನಾಗುತ್ತೋ ಏನ್ ಬಿಡುತ್ತೋ ಅದ್ರಲ್ಲಿ ಮುಂದುವರಿಬೇಕು ಅಂತ ಬರಲ್ಲ. ಅದಕ್ಕೆ ಪತಂಜಲಿಗಳು ಈ ವಾರ್ನಿಂಗ್ ಕೊಟ್ಬಿಟ್ಟಿದ್ರು ಅಲಬ್ಧ ಭೂಮಿಕತ್ವ. ತುಂಬಾ ಜನ ಸಾಧನೆಯಿಂದ ವಂಚಿತರಾಗೋದಕ್ಕೆ ಇದೇ ಕಾರಣ. ಇನ್ಸ್ಟೆಡ್ ಆಫ್ ಗೋಯಿಂಗ್ ಡೀಪರ್ ದೇ ಬಿಕಮ್ ಫ್ರಸ್ಟ್ರೇಟೆಡ್ ಅಂಡ್ ದೇ ಲೀವ್. ಇದರಿಂದ ಏನ್ ಪ್ರಯೋಜನ ಅಂತ ಬಿಟ್ಬಿಡ್ತಾರೆ. ಅದಕ್ಕೆ ಸಹನೆ ಬೇಕು, ಶ್ರದ್ಧೆ ಬೇಕು. ಗೊತ್ತಾಯ್ತಾನಯ್ಯ ಅರ್ಜುನ ಸುಮ್ಮನೆ ಬಿಟ್ಬಿಡೋದಲ್ಲ, ಏನೋ ಒಂದು ಒಂದು ಮಟ್ಟವನ್ನು ತಲುಪಲಿಕ್ಕೆ ಆಗ್ಲಿಲ್ಲ, ಯಾವುದೋ ಒಂದು ಪ್ರತಿಫಲ ನಿನಗೆ ಸಿಕ್ಕಲಿಲ್ಲ ಅಂದ ಮಾತ್ರಕ್ಕೆ ಬಿಟ್ಬಿಡ್ಬಾರ್ದಪ್ಪ. ಶ್ರದ್ಧೆ ಇರಬೇಕು, ಸಹನೆ ಇರಬೇಕು. ಸಹನೆ ಬಹಳ ಮುಖ್ಯ. ಶಬರಿ ಕಾದ್ಲು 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 ಶಬರಿಗೆ ಅವ್ರ ಗುರು ಗುರು ಆಗಿನ್ನ ಶಬರಿ ಚಿಕ್ಕ ಹುಡುಗಿ ಸುಮ್ಮನೆ ಗುರು ಹೇಳ್ದ ನಿನಗೇನಿಲ್ಲ ರಾಮ ಬರ್ತಾನೆ, ರಾಮ ಬರೋ ತನಕ ಕಾಯಿ, ರಾಮನ ದರ್ಶನವೇ ನಿನಗೆ ಮೋಕ್ಷ ಅಷ್ಟೆ. ಶಬರಿಗೆ ಅಷ್ಟೇನೆ, ಹುಡುಗಿಗಿನ್ನೇನು ಗೊತ್ತಿಲ್ಲ ರಾಮ ಯಾವ ಬರ್ತಾನೆ ಅನ್ನೋ ಗೊತ್ತಿಲ್ಲ. ಆಶ್ರಮದಲ್ಲಿ ಈಕೆ ಒಬ್ಳೆ ದಿನಾಶ್ರಮ ಶುಚಿ ಮಾಡೋಳು, ದಿನಾ ಶುಚಿ ಮಾಡೋಳು, ಕಸ ಗುಡಿಸೋದು, ನೀರು ಹಾಕೋದು, ಹೂವ ವಿವಿಧ ಬಗೆಯ ಹೂವು ಕಿತ್ಕೊಂಡು ಓ ರಾಮ ಎಲ್ಲಿ ಬರ್ತಾನೆ ಅವನು ನಡೆದ್ರೆ ಅವನ ಪಾದಗಳಿಗೆ ಮಣ್ಣು ಕೂಡ ಅಂಟ್ಕೋಬಾರ್ದು, ಮೆತ್ತನೆ ಹಾಸಿಗೆ ಥರ ಇರಬೇಕು, ಹೂವೆಲ್ಲ ಇಟ್ಟು ಇಟ್ಟು ಅವನ ಏನು ಹಣ್ಣು ಕೊಡ್ಬೇಕು ಇವನಿಗೆ ಎಲ್ಲ ಸರಿಯಾಗಿರೋ ಹಣ್ಣುಗಳನ್ನು ತಂದು ಇಡೋದು, ಕಾಯೋದು. ಅವ ಬರಲಿಲ್ಲ. ಇವಳು ಮತ್ತೆ ಮಾನ್ಯ ದಿವಸ ಮಾಡೋದು, ಇಲ್ಲಿ ನೋಡ್ತಾ ಇದ್ದವ್ರಿಗೆಲ್ಲ ಆಶೆ ಎಷ್ಟು ದಿವಸ ಮಾಡ್ತಾಳೆ ಏನು, ಎಷ್ಟೋ ವರ್ಷಗಳಿಂದ ಈಕೆ ಮಾಡ್ತಾಳೆ. ಇವಳು ಬಂದ ಮೇಲೆ ಹುಟ್ಟಿದ ಋಷಿಪುತ್ರರೆಲ್ಲ ದೊಡ್ಡವರಾಗಿದ್ದಾರೆ, ಅವರೆಲ್ಲ ಹೋಗ್ತಾ ಕೇಳೋರು ಇದೇನು ಈಕೆ ಹುಚ್ಚಿಡ್ದು ಬಿಟ್ಟಿದ್ಯಾ, ಯಾರೋ ಬರ್ತಾಳೆ ಅಂತಾಳೆ, ಮಾಡ್ತಾನೆ ಇದ್ದಾಳೆ ಮಾಡ್ತಾಳೆ ಇದ್ದಾಳೆ. ಒಮ್ಮೆ ಯಾರೋ ಕೇಳಿಬಿಟ್ರು ಏನಮ್ಮ ನಾನು ಹುಟ್ಟದಾಗಿಂದ ನೋಡ್ತಾ ಇದ್ದೀನಿ, ಇದೇನೋ ಬರ್ತೀಯ ಹೂವ ಎಲ್ಲ ಹಾಕ್ತೀಯ ಇಲ್ಲಿ, ಅದೇನೋ ಹಣ್ಣೆಲ್ಲ ಕಿತ್ಕೊಂಡ್ಬರ್ತೀಯ, ಅದ್ಯಾರೋ ಬರ್ತಾರೆ ಅಂತೀಯ, ನಿನಗೇನು ಬೇಜಾರಾಗಿಲ್ವಾ? ಆಗ ಯಾಕೆ ಹೇಳ್ತಾಳೆ, ಖಂಡಿತ ಬೇಜಾರಿಲ್ಲ ನನಗೆ, ನನ್ನ ಗುರುಗಳು ಹೇಳಿದ್ದಾರೆ ನನಗದೇ ಶ್ರದ್ಧೆ, ರಾಮ ಬಂದೇ ಬರ್ತಾನೆ. ಋಷಿ ಕುಮಾರನೇ ನೀನೇನು ಹೇಳಿದೆ ನಾ ಏನೇನೋ ಹಣ್ಣುಗಳು ತಂದಿಟ್ಕೊಂಡಿದ್ದೀನಿ ಅಂತ, ಇಲ್ಲ, ಪ್ರತಿ ಹಣ್ಣುಗಳನ್ನು ಅತ್ಯಂತ ಜಾಗರೂಕತೆಯಿಂದ ಆರಿಸಿ ರುಚಿ ನೋಡಿ ನಂತರ ತಂದು ಇಟ್ಕೊಂಡಿದ್ದೀನಿ, ಅಸಡ್ಡೆಯಿಂದ ತಂದ ಒಂದು ಹಣ್ಣು ಇಲ್ಲಿಲ್ಲ, ಇವತ್ತಿಗೂ ಇರಲ್ಲ ನಾಳೆಗೂ ಇರಲ್ಲ, ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದೀನಿ ಯಾವತ್ತೂ ಅದು ಮಾಡಿಲ್ಲ. ಆಮೇಲೆ ಇನ್ನೊಂದೇನೋ ಹೇಳಿದ್ರಿ ಹೂವು ಎಲ್ಲ ಹಾಕ್ಬಿಟ್ಟಿದ್ದೀನಿ ಅಂತ, ನಾನು ಹಾಕಿಲ್ಲ, ಪ್ರತಿಯೊಂದು ಹೂವನ್ನು ಜೋಡಿಸಿದ್ದೀನಿ, ಯಾಕೆ ರಾಮ ಬರ್ತಾನೆ ಶ್ರದ್ಧೆ. ಎಷ್ಟು ವರ್ಷ? 70 ವರ್ಷ ಆಕೆ ಮಾಡಲ್ಲ, ಲಾಂಗ್ ಇಯರ್ಸ್ ಸಾಧನೆ. ಬರ್ಲಿಲ್ಲ ಅಂತ ಬಿಟ್ಟಿದ್ರೆ ಬಿಡ್ಬಿಡ್ಬೋದಾಗಿತ್ತು. ರಾಮ ಏನ್ ಮಾಡ್ದ? ಬಂದೇ ಬಂದ, ರಾಮ ಬಂದ. ಅದು ಅಂದ್ರೆ ಬಿಡಬಾರ್ದು ಕಣಯ್ಯ ಅರ್ಜುನ, ಸಾಧನೆ ಅಂದ್ರೆ ಹಾಗೆ ಕಣಯ್ಯ, ಇದು ಬೆಳಬೇಕು. ಅದರಲ್ಲಿ ಯೋಗ ಸಾಧನೆ ಶಿಷ್ಯನೇ ಅಷ್ಟು ಸುಲಭ ಇಲ್ಲ. ವಿಶೇಷವಾಗಿ ನೀನು ಮನಸ್ಸಿನ ಮಟ್ಟಕ್ಕೆ ಏರಿದಾಗ ನಿನಗೆ ಗೊತ್ತಾಗ್ದ ಏನು ತಾಕಲಾಟಗಳು, ಈ ಮನಸ್ಸು ಹಿಡಿತಕ್ಕೆ ಸಿಗಲ್ಲ, ಒದ್ದಾಡಿಸುತ್ತೆ, ಬೇಡ ಅನ್ನುತ್ತೆ. ಜೊತೆಗೆ ಇಂದಿನ ಯುಗದಲ್ಲಿ ಅನೇಕ ಸೆಳೆತಗಳು ಎಳೆತಗಳು ಏನೇನೋ ಇರುತ್ತೆ. ಯೋಗ ಬಿಡೋದಕ್ಕೆ ಏನು ಕಾರಣ ಬೇಕು? ಬೇಕಾದಷ್ಟು. ಬೆಳಗ್ಗೆ ಎದ್ದು ಅಷ್ಟೆ ಇನ್ಹೇಲ್ ಅಂದ ತಕ್ಷಣ ಡಿಕಾಕ್ಷನ್ ವಾಸನೆ ಬಂದ್ರೆ ಸಾಕು, ಎಕ್ಸೇಲ್ ಅನ್ನೋದಕ್ಕೆ ಎದ್ದು ಹೋಗ್ಬಿಟ್ಟಿದ್ದಾಳೆ. ಎಕ್ಸೇಲ್ ಎಲ್ಲಿ ಬಂತು?
ಏನ್ ಸಾಧನೆ, ಏನ್ ಕತೆ? ಹೌದು ಗುರುಗಳೇ, ನನಗೆ ಗೊತ್ತಾಗ್ತಾ ಇದೆ. ಇನ್ನ ಎಂಟಾಯ್ತು ಗುರುಗಳೇ, ಒಂಬತ್ತನೇದೇನು ಹೇಳ್ದ? ಒಂಬತ್ತನೇದು ಇದೆಯಪ್ಪ, ಅನವಸ್ಥಿತತ್ವ. ಅನವಸ್ಥಿತತ್ವ ಅಂದ್ರೆ ಇನ್ಸ್ಟೆಬಿಲಿಟಿ, ಇನ್ಸ್ಟೆಬಿಲಿಟಿ, ಸ್ಟಡಿನೆಸ್ ಇರಲ್ಲ. ಯಾವಾಗ ಒಂದ್ಸತಿ ಮಾಡಿದಾಗ ಚೆನ್ನಾಗಿದೆ ಅನ್ಸಿರುತ್ತೆ, ಆಮೇಲೆ ಯಾವಾಗಲೂ ಮನಸ್ಸು ಆ ಸ್ಟೆಬಿಲಿಟಿ ಕಳ್ಕೊಂಡ್ಬಿಡುತ್ತೆ. ಕಳ್ಕೊಂಡೇನಾಗ್ಬಿಡುತ್ತೆ, ಬೇಡ ಅಂದ್ಬಿಡುತ್ತೆ. ಯಾಕೆಂದ್ರೆ ನಮ್ಮ ಸಾಧನೆಯಲ್ಲಿ ಎಲ್ಲ ದಿನಗಳು ಒಂದೇ ರೀತಿ ಇರಲ್ಲ. ಪ್ರತಿಯೊಬ್ಬ ಸಾಧಕರಿಗೂ ಇದು ಅರಿವು ಬಂದಿರುತ್ತೆ. ಒಮ್ಮೊಮ್ಮೆ ಆ ಒಂದು ಆರಾಮ, ಆ ಥರದ ಒಂದು ಫೀಲಿಂಗ್ ಏನು ಬರಬೇಕೋ ಅದು ಬಂದಿರಲ್ಲ. ಅವಾಗೆಲ್ಲ ಏನಾಗ್ಬಿಡುತ್ತೆ, ಮೆಂಟಲ್ ಇನ್ಸ್ಟೆಬಿಲಿಟಿ. ಮಾಡಬೇಕೋ ಬಿಡಬೇಕು, ಮಾಡಬೇಕೋ ಬಿಡಬೇಕು, ಬಿಡ್ಬಿಡ್ತೀವಿ, ಬಿಟ್ಬಿಟ್ಟು ಮುಂದುವರಿಯೋದೇ ಇಲ್ಲ. ಕಷ್ಟ ಇದು. ಮೆಂಟಲ್ ಸ್ಟೆಬಿಲಿಟಿ, ಮೆಂಟಲ್ ಸ್ಟೆಬಿಲಿಟಿ ಇರಬೇಕು. ಅದಕ್ಕೆ ಕೆಲವು ಸಾಧನೆಗಳನ್ನು ಪ್ರತಿನಿಧಿಗಳು ಕೊಟ್ಟಿರ್ತಾರೆ, ಅದನ್ನು ಮುಂದೆ ನೋಡೋಣ. ಆದರೆ ನೋಡಯ್ಯ, ಇದನ್ನು ನಾವು ರೂಢಿಸ್ಕೋಬೇಕು. ಇದು ಅನವಸ್ಥಿತತ್ವ. ಈ ಅನವಸ್ಥಿತತ್ವದಿಂದ ಭಾಳ ತೊಂದರೆಗಳು ಸಿಗಾಕ್ಕೋತೀವಿ. ನೋಡಪ್ಪ, ಈ ಅಬ್ಸ್ಟಕಲ್ಸ್ ಯಾವುದೇ ತಗೋ, ನೀನು ಈ ಅಬ್ಸ್ಟಕಲ್ಸ್ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಜೀವನದಲ್ಲಿ ಭಾಳ ಭಾಳ ಕಷ್ಟಪಡ್ತೀಯ, ಭಾಳ ಕಷ್ಟಪಡ್ತೀಯ. ಯಾಕೆ ಅಂತ ಹೇಳಿದ್ರೆ, ಈ ಸಾಧನೆ ನಾವು ಮಾಡ್ತಾ ಇರೋದೇ ಅದಕ್ಕೆ ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಳ್ಳಕ್ಕೆ. ಈ ಗುರಿ ಇಟ್ಕೋಬೇಕು. ಈ ಗುರಿ ಇಲ್ಲದೆ ಇದ್ರೆ ಸಾಧನೆ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ, ಸಾಧನೆ ಮಾಡಬೇಕು ಅಂತ ಯಾಕೆ ಹೇಳಿರೋದು? ನೀನು ಜೀವನದಲ್ಲಿ ಸಂತೋಷವಾಗಿರಬೇಕು ಅಂತ ಮಾಡಿರೋದು. ಸಾಧನೆ ಮಾಡದೇ ಇದ್ರೆ ಏನಾಗುತ್ತೆ? ನೀನು ಜೀವನದಲ್ಲಿ ಸಂತಸವನ್ನ ಕಾಣಲಾರೆ. ಬರೀ ಇಷ್ಟರಲ್ಲೇ ಆಗ್ಬಿಡುತ್ತೆ, ನಿನ್ನ ಮನಸ್ಥಿತಿ ಸರಿ ಹೋಗಲ್ಲ, ನೀನು ದುಃಖವನ್ನೇ ಪಡಿತಾ ಇರ್ತೀಯ. ಹೌದಾ ಗುರುಗಳೇ? ಏನಾಗ್ಬಿಡುತ್ತೆ? ಮುಂದಿನ ಸೂತ್ರ ಬರ್ಕೊಳಯ ಅನ್. ದುಃಖ ದೌರ್ಮನಸ್ಯ ಅಂಗಮೇ ಜಯತ್ವ ಶ್ವಾಸ ಪ್ರಶ್ವಾಸ ವಿಕ್ಷೇಪ ಸಹ ಭುವ. ಹಂಗಂದ್ರೆ ಏನು ಗುರುಗಳೇ? ಅದಕ್ಕೊಂದು ಕತೆ ಮೊದಲು ಹೇಳ್ಬಿಡ್ತೀನಿ, ಕೇಳ್ಕೊ. ಇಂಟ್ರೊಡಕ್ಟರಿ ಸ್ಟೋರಿ ತಿಳ್ಕೊ, ಅದನ್ನು ತಿಳ್ಕೊ ಫಸ್ಟು. ಒಬ್ಬ ಯುವಕ ಇದ್ದ, ಅವನಿಗೆ ಏನೋ ಮಾಡೋನು, ಎಲ್ಲ ಏನೋ ಮುಂದೂಡೋದು, ಏನೋ ಮಾಡೋದು, ಸಾಧನೆ ಮಾಡ್ತಿರ್ಲಿಲ್ಲ. ಹಾಗಾಗಿ ಏನಾಯ್ತು, ಅವನಿಗೆ ಏನು ಮಾಡಿದ್ರು ಏನು ಸರಿ ಹೋಗ್ತಿರ್ಲಿಲ್ಲ. ಜೀವನದಲ್ಲಿ ಆರಾಮಂತಲೇ ಇಲ್ಲ ಅವನಿಗೆ. ಏನೋ ಕಸಿಬಿಸಿ, ಏನೋ ಮಾಡೋನು, ಏನಾಗೋದು ಸರಿ ನೋಡ್ದ. ಇದಕ್ಕೇನಾದ್ರು ಪರಿಹಾರ ಮಾಡ್ಬೇಕು. ಯಾಕೆ ನನ್ನ ಜೀವನ ಹಿಂಗಾಗೋಯ್ತು? ಬುದ್ಧನ ಹತ್ರ ಹೋದ. ಬುದ್ಧ ಅಂದ್ರೆ ತಿಳಿದವನು, ಅವನು ಗೌತಮ ಬುದ್ಧ. ಅವರ ಹತ್ರ ಹೋದ, ಹೋಗಿ ಹೇಳ್ಕೊಂಡ, ಗುರುಗಳೇ ನನಗೆ ಈ ಥರ ಆಗ್ಬಿಟ್ಟಿದೆ, ಏನೋ ಮಾಡ್ತೀನಿ, ಅದು ಯಾವುದು ಪ್ರತಿಫಲ ಕೊಡ್ತಾ ಇಲ್ಲ, ಮತ್ತೆ ಬಿಡ್ತೀನಿ, ಇನ್ನೇನೋ ಮಾಡ್ತೀನಿ. ಹೀಗೆ ತೊಳಲಾಟ, ನೆಮ್ಮದಿಯೇ ಇಲ್ಲ. ಆರಾಮಾಗಿರಪ್ಪ, ಕೂತ್ಕೋ, ನೀನ್ ನಾಳೆ ಬೆಳಗ್ಗೆ ಬಾ. ಆಗಿನ ಕಾಲದಲ್ಲಿ ಅದು ನಡೆಯೋದು, ಈಗಿನ ಕಾಲದಲ್ಲಿ ಅದು ನಡೆಯಲ್ಲ. ನಮ್ ಕ್ಲಾಸ್ಗೆ ಬಂದವರು, ಸಾರ್ ಸೊಂಟ ನೋವು ಅಂದ್ರೆ ನೀವು ನಾಳೆ ಬನ್ನಿ ಅಂದ್ರೆ ಅವ್ರು ಬರೋದೇ ಇಲ್ಲ. ಅವತ್ತೇ ಮಲಗಿಸಿ ಏನೋ ಮಾಡಿ ಅವ್ರಿಗೆ ಕಳಿಸ್ಬೇಕು, ಆಗ್ಲೇ ಪರಿಹಾರನೂ ಆಗ್ಬಿಡ್ಬೇಕು.
ಇಲ್ಲ ನಾಳೆ ಬನ್ನಿ ಮುಂದಿನ ವಾರ ಬನ್ನಿ ಅಂದ್ರೆ, ಆದ್ರೆ ಆಗಿನ ಕಾಲದಲ್ಲಿ ಕೇಳೋ ನೀವು ಯುವಕ ಪಾಪ ಬಂದ ಮಾರನೇ ದಿವಸ ಬೆಳಗ್ಗೆ ಬಂದ. ಗೌತಮ ಬುದ್ಧರು ಹೇಳಿದ್ರು ಕೂತ್ಕೊಂಡು ಕೂತ. ಬುದ್ಧನ ಶಿಷ್ಯ ಆನಂದ, ಆನಂದನ್ನು ಕರೆದ. ಆನಂದ ಕೂತ್ಕೊಳ್ಳೆ ಅಂದ್ರು ಕೂತ. ಗೌತಮ ಬುದ್ಧರು ಹೇಳಿದ್ರು ಇವನಿಬ್ಬರಿಗೂ ಒಂದು ಕೆಲಸವನ್ನು ಕೊಡ್ತೀನಿ, ನೀವು ಮಾಡಬೇಕು. ಗುರುಗಳೇ ನನ್ನ ಪ್ರಶ್ನೆ ಅಂದ ಯುವಕ. ಲೇ ಈ ಕೆಲಸ ಮಾಡಿದ್ರೆ ನಿನಗೆ ಉತ್ತರ ಸಿಕ್ಕಿಬಿಡುತ್ತೆ ಕಣಯ್ಯ, ಉತ್ತರ ಸಿಗುತ್ತೆ, ಈ ಕೆಲಸ ಮಾಡು. ಆಯ್ತು ಗುರುಗಳೇ, ನಿಮ್ಮನ್ನೇ ನಂಬಿ ಬಂದಿದ್ದೀನಿ ಅಂತ ಇವನು ಬುದ್ಧ ಹೇಳ್ದ. ದೂರದಲ್ಲಿ ಒಂದು ಬೆಟ್ಟ ಇದೆ ಉತ್ತರದಲ್ಲಿ, ಈಗ ಚಳಿಗಾಲ, ಕಠಿಣ ಮಾರ್ಗ, ಗುಡ್ಡದ ಮೇಲೆ ಹೋದ್ರೆ ಬೆಟ್ಟದ ಮೇಲೆ ಹೋದ್ರೆ ಅಲ್ಲಿ ನೀಲಾಂಬರಿ ಪುಷ್ಪ ಇದೆ, ಅದನ್ನ ತರಬೇಕು. ಯುವಕ ನೀನು ಹೋಗ್ಬೇಕಣೆ, ಆನಂದ ನೀನು ಹೋಗ್ಬೇಕು, ಅದ್ರಿಬ್ರು ಒಟ್ಕೋಬಾರ್ದು. ಅವನ ದಾರಿ ಅವನಿಗೆ, ನಿನ್ನ ದಾರಿ ನಿನಗೆ, ಒಟ್ಟಲ್ಲಿ ನೀಲಾಂಬರಿ ಪುಷ್ಪವನ್ನ ತರಬೇಕು. ಯುವಕ ಕೇಳ್ದ, ಈ ಪುಷ್ಪ ಹೆಂಗಿರುತ್ತೆ? ಲೇ ಇದೇನು ಕೇಳಲೇಬೇಡ, ನೀನು ಬೆಟ್ಟದ ಮೇಲೆ ಹೋದ್ರೆ ಮಿಕ್ಕೆಲ್ಲ ಪುಷ್ಪಗಳಿಗಿಂತ ಅತ್ಯಂತ ವಿಭಿನ್ನವಾಗಿ ನೀಲಿ ಬಣ್ಣದಲ್ಲಿ ಅತ್ಯಂತ ಆಕರ್ಷಣೀಯವಾಗಿರುತ್ತೆ. ಹಾಗಾಗಿ ಅದನ್ನು ಪತ್ತೆ ಹಚ್ಚೋದೇನು ಕಷ್ಟ ಇಲ್ಲ. ಆಯ್ತು ಗುರುಗಳೇ, ಯಾವಾಗ ಹೊರಡ್ಬೇಕು? ಈಗಲೇ ಹೊರಡಿ, ಅದು ತಗೊಂಡು ಬನ್ನಿ, ಆಮೇಲೆ ನಿನ್ನ ಪ್ರಶ್ನೆಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಸರಿ, ಇಬ್ರು ಹೋದ್ರು. ಆಗಿನ ಕಾಲದಲ್ಲಿ ಏನಿದೆಯಲ್ಲ, ಏನಿರಲ್ವಲ್ಲ, ಏನು ಊಟ ಗಿಟ ಕಟ್ಕೊಂಡು ಹೋಗೋದು ಅದೆಲ್ಲ ಏನಿರಲ್ವಲ್ಲ. ಈಗೇನೋ ಬಂದ್ಬಿಟ್ಟಿದೆ ಗೊತ್ತಲ್ಲ, 8 ದಿವಸ 9 ದಿವಸ ಬೇಕಾದ್ರೆ ಚಪಾತಿ ಹಾಕೊಂಡು ಹೋಗ್ಬೋದು, ಏನು ಕೆಡಲ್ಲ. ಅಲ್ಲಣ್ಣಪ್ಪ, ನಿಮ್ಮೂರಲ್ಲಿ ಅವೆಲ್ಲ ಸಾಸ್ತಿ ಎಲ್ಲ ಕಟ್ಕೊಂಡು ಹೋಗ್ಬಿಡ್ತಾರೆ. ಆವಾಗ ಅದೇನೇ ಇರಲ್ಲ ಪಾಪ, ಹೋಗ್ಬೇಕು, ಎಲ್ಲ ಏನು ಸಿಗುತ್ತೋ ಅದು ತಗೋಬೇಕು, ತಿನ್ಬೇಕು. ಸರಿ, ಏನಿಲ್ಲ, ಹೊರಟರು. ಹೊಟ್ಟ ಹೊಟ್ಟ ಹೊರಟ, 1-8 ದಿವಸ ಆಯಿತು. ಈ ಯುವಕ ಬಂದ ಆಶ್ರಮದಲ್ಲೆಲ್ಲರಿಗೂ ಗೊತ್ತಾಯ್ತು, ಎಲ್ಲರೂ ಕಾಯ್ತಾರೆ ಏನಂತ, ನೀಲಾಂಬರಿ ಪುಷ್ಪ ಹೆಂಗಿದೆ ಹೆಂಗಿದೆ ಅಂತ. ಬಂದ ಗೌತಮ ಬುದ್ಧರು ಕೂತಿದ್ದೀವಿ, ಬಂದ ಪ್ರಭು ಅಂದ. ಏ ಏನಯ್ಯ ಖಾಲಿ ಕೈ ಅಂದ. ಸಾಕಾಗೋಯ್ತು ಗುರುಗಳೇ, ಖಾಲಿ ಕೈ ಅಲ್ಲದೆ ಇನ್ನೇನು, ಯಾಕಪ್ಪ ಏನಾಯ್ತು? ಏನು ಗುರುಗಳೇ, ಹೋದೆ ಸ್ವಲ್ಪ ದೂರ, ಚಳಿ ಅಂದ್ರೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಅದೇನು ಗುರುಗಳೇ, ಹೋಗೋಕ್ಕಾಗತ್ತೆ ಮುಂದೆ? ಇಲ್ಲೇ ಇನ್ನ ಗುಡ್ಡದ ಹತ್ರ ಹೋಗಿಲ್ಲ, ಆಗಲೇ ಎಷ್ಟು ಚಳಿ, ವಿಪರೀತ ಚಳಿ. ಅಲ್ಲಲ್ಲಿ ಯಾರೋ ಬೆಂಕಿ ಕಾಯಿಸ್ಕೊಳಕ್ ಸಿಗ್ತಾ ಇದ್ರು, ಒಂದೆಡ್ ಬೆಂಕಿ ಕಾಯಿಸ್ಕೊತಾ ಇದ್ದ ಗುರುಗಳೇ. ಒಂದ್ ಸ್ವಲ್ಪ ಊರ್ ಬಿಟ್ಟು ಆಚೆ ಹೋದ್ರೆ ಯಾರೂ ಜನ ಇಲ್ಲ, ಚಳಿ ಅಂದ್ರೆ ಚಳಿ. ನನಗೆ ಆ ಚಳಿ ತಡ್ಕೊಳಕ್ ಆಗ್ಲಿಲ್ಲ. ಆಮೇಲೆ ಇನ್ನೇನ್ ಗುರುಗಳೇ? ಸರಿಯಾದ ಆಹಾರ ಇಲ್ಲ. ಇಲ್ಲಿ ಬಂದಿದ್ದಾಗ ನೀವು ಚೆನ್ನಾಗಿ ಏನೋ ಕೊಡ್ತಾ ಇದ್ರಿ ಬಿಸಿ ಬಿಸಿಯಾಗಿ, ಅಲ್ಲಿ ಹೋದ್ರೆ ಒಂದ್ ದಿವಸ ಸಿಗೋದು, ಒಂದ್ ದಿವಸ ಇಲ್ಲ. ಬೆಳಗ್ಗೆ ಸಿಕ್ಕದ್ ರಾತ್ರಿ ಇಲ್ಲ, ರಾತ್ರಿ ಸಿಕ್ಕದ್ರು ಬೆಳಗ್ಗೆ ಇಲ್ಲ. ಅದು ಏನೇನೋ ಸಿಗ್ತಾ ಇತ್ತು, ಒಂದ್ ಸ್ವಲ್ಪ ಕಾಡಿಗೆ ಹೋದ ತಕ್ಷಣ ಅದೂ ಇಲ್ಲ. ಏನ್ ತಿನ್ನೋದು ಗುರುಗಳೇ? ಆಹಾರ ಇಲ್ಲ, ನಿತ್ರಾಣನಾಗ್ಬಿಟ್ಟೆ. ಆಮೇಲೆ ಗುರುಗಳೇ ಹೇಳ, ನಿದ್ದೆ ಬರ್ತಾ ಇಲ್ಲ ಗುರುಗಳೇ, ನಿದ್ದೆ ಬರ್ತಾ ಇಲ್ಲ. ಇಲ್ಲೇನೋ ನಡೀತಾ ಇತ್ತು, ಅಲ್ಲಿ ಹೋಗ್ತಾ ಇದ್ರೆ ನಿದ್ದೆಗೆ ಸರಿಯಾದ ಜಾಗ ಇಲ್ಲ, ಏನ್ ಮಾಡ್ಲಿ? ನಿದ್ದೆ ಸರಿಯಾಗಿ ಬಿಡ್ತಾರೆ, ನಿತ್ರಾಣನಾಗ್ಬಿಟ್ಟೆ. ಆಮೇಲೆ ಇನ್ನೇನೇ ಆಯ್ತು, ಆಮೇಲೆ ಒಂಟಿ ತರ ಗುರುಗಳೇ, ಜೊತೆಗೆ ಯಾರು ಬರೋರಿಲ್ಲ, ಯಾರ ಹತ್ರ ಮಾತಾಡೋಣ ಅಂದ್ರೆ ಯಾರೂ ಇಲ್ಲ, ಒಬ್ಬನೇ ಇದ್ದು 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 ಸೊರಗು ಹೋಗ್ಬಿಟ್ಟೆ, ಆಗ್ಲಿಲ್ಲ. ಆಮೇಲೆ ಗುರುಗಳೇ ಸ್ವಲ್ಪ ಕಾಡೊಳಗಡೆ ಹೋದೆ, ಹುಲಿಯ ಗರ್ಜನೆ ಕೇಳಿಸ್ತು, ಸಿಂಹದ ಗರ್ಜನೆ ಕೇಳಿಸ್ತು, ಆನೆ ಗೀಳಿಡೋದು ಕೇಳಿಸ್ತು. ಅವುಗಳನ್ನೆಲ್ಲ ತಡ್ಕೊಳಕ್ಕಾಗತ್ತಾ ಗುರುಗಳೇ? ನೀವೇನೋ ಹೇಳ್ಬಿಟ್ರಿ, ಅಯ್ಯಯ್ಯೋ ಭಯ ಆಗೋಯ್ತು, ಓಡ್ ಬಂದ್ಬಿಟ್ಟೆ ಗುರುಗಳೇ.
ಬುದ್ರು ನಕ್ರು ಆಯ್ತ್ ಕಣೆ ಆಯ್ತು, ಬಹಳ ನಿತ್ರಾಣನಾಗ್ಬಿಟ್ಟಿದೀಯ ನೀನು, ಸ್ವಲ್ಪ ವಿರಮಿಸು, ಬಿಸಿ ಬಿಸಿ ಆಹಾರ ಸಿಗುತ್ತೆ ಸ್ವೀಕರಿಸು, ಆನಂದ ಬರಲಿ ನೋಡೋಣ. ಇವನಂದ, ಅಕ್ಕ ಡಿಣುಕ್ ನೋಡಿದ್ರೆ ನನಗೆ ಯಾಕೋ ಅನುಮಾನ ನಿಮ್ಮ ಆನಂದ ವಾಪಸ್ ಬರ್ತಾನೋ ಇಲ್ವೋ. ಬುದ್ಧ ನಕ್ಕ, ಆಯ್ತು. ಇನ್ನು 4 ದಿವಸ ಆದ್ಮೇಲೆ ಆನಂದ ಬಂದ, ಆನಂದನ ಕೈಯಲ್ಲಿ ನಳ ನಳಿಸುತ್ತಾ ಇತ್ತು ನೀಲಾಂಬರಿ ಪುಷ್ಪ. ಈ ಯುಕಾಣ ಬಂದ, ನೋಡ್ದ ನೀಲಾಂಬರಿ ಎಷ್ಟು ಅದ್ಭುತವಾಗಿದೆ ಅದು. ಆನಂದ ಈ ಹೂವುಗಳನ್ನ ಬುದ್ಧನಿಗೆ ಅರ್ಪಿಸಿದ. ಆಗ ಬುದ್ಧ ಇವನ್ನು ಕರೆದ, ಕೂತ್ಕೊಳ್ಳಿ ಅಂದ. ಎಲ್ಲರೂ ಇದ್ರು. ಬುದ್ಧ ಇವನು ಹೇಳಿದ್ದು ಒಂದೊಂದೇ ಕೇಳಿದ ಆನಂದನ. ಏನೇ ಆನಂದ? ತಂದ್ಯ ನೋಡಿ ಗುರುಗಳೇ, ತಂದೆ. ಅಲ್ಲಪ್ಪ, ಚಳಿ ಇತ್ತಂತೆ ತುಂಬಾ ಚಳಿ. ಆ ಇತ್ತು ಗುರುಗಳೇ, ಎಲ್ಲೋ ಬಿಸಿ ಕಾಯಿಸ್ಕೊಳಕ್ ಹೋದ್ಯಾ? ಅದೇನು ಅಗತ್ಯ ಕಾಣಲಿಲ್ಲ ನನಗೆ, ಚಳಿಗಿದ್ದೆ, ಒಂದೆರಡು ಸಲ ಚಳಿ ಅನ್ನಿಸ್ತು, ಆಮೇಲೆ ಒಗ್ಗಿ ಹೋದೆ. ಈ ಪದ ಜ್ಞಾಪಕ ಇಟ್ಬಿಟ್ಟು, ಒಗ್ಗಿ ಹೋದೆ. ಸರಿ ಕಡೆ, ಆಮೇಲೆ ಸರಿಯಾದ ಆಹಾರ ಸಿಗ್ತಾ ಇರಲಿಲ್ಲ ಅನ್ಸುತ್ತೆ. ಆ ಗುರುಗಳೇ, ಏನ ಎಲ್ಲ ಕಡೆ ಒಳ್ಳೆ ಆಹಾರ ಸಿಗಕ್ಕದೇನು ಆಶ್ರಮನ? ಅಥವಾ ಅಲ್ಲೇ ನನ್ನ ಬಂಧು ಬಳಗ ಇದಾರ? ಅಥವಾ ನಿಮ್ಮಂತ ಗುರುಗಳ ಆಶ್ರಯ ಇದೆಯಾ? ಅದು ಗೊತ್ತಿತ್ತು ಗುರುಗಳೇ, ಅದಕ್ಕೇನು ತೊಂದರೆ ಇಲ್ಲ. ಅಲ್ಲ, ಆಹಾರ ತಿಂದೆ, ಏನೋ ಒಂದಷ್ಟು ತಿಂತಾ ಇದ್ದೆ, ಒಗ್ಗಿ ಹೋದೆ ಗುರುಗಳೇ, ಒಗ್ಗಿ ಹೋದೆ. ಒಗ್ಗಿ ಹೋದೆ ಅಂದ್ರೆ ಗಾಟ್ ಯೂಸ್ ಟು ಅಂತ. ಓಕೆ, ಸರಿ ಕಣಯ್ಯ. ಆಮೇಲೆ ನಿದ್ದೆ ಸರಿಯಾಗಿ ಬರ್ತಾ ಇತ್ತೇನಯ್ಯ? ಗುರುಗಳೇ, ಹೆಂಗ್ ಬರುತ್ತೆ ಗುರುಗಳೇ, ನಿದ್ದೆ ಸರಿಯಾಗಿ ಬರಲ್ಲ ಅಲ್ಲಿ, ಅದು ಗೊತ್ತಿತ್ತು. ಯಾಕೆ, ಯಾವ ಸಮಯದಲ್ಲಿ ಎಲ್ಲೆಲ್ಲೋ ಹೋಗ್ತಾ ಇರ್ತೀವಿ, ಅಲ್ಲಿ ಏನ್ ಜಾಗ ಸಿಗುತ್ತೋ ಅಲ್ಲಿ ಮಲ್ಕೋಬೇಕು, ಅಲ್ಲೇನು ಹಾಸಿಗೆ ಏನ್ ಸಿಗಲ್ಲ, ಕಲ್ಲು ಮುಳ್ಳು ಏನೋ ಒಂದು, ಆದ್ರೂ ಅಡ್ಡಿ ಇಲ್ಲ, ಎಷ್ಟು ಬೇಕೋ ಅಷ್ಟು ವಿಶ್ರಾಂತಿ ತಗೋತಾ ಇದ್ದೆ. ಕಮ್ಮಿ ನಿದ್ದೆಗೂ ಒಗ್ಗಿ ಹೋದೆ, ಕಮ್ಮಿ ನಿದ್ದೆಗೂ ಒಗ್ಗಿ ಹೋದೆ. ಸರಿ ಕಣೆ, ಮತ್ತೆ ಒಂಟಿತನ ಕಾಡಿರ್ಬೇಕಲ್ವಾ? ಒಂಟಿತನ ಯಾರ ಹತ್ರ ಮಾತಾಡ್ತೀಯ? ಏನಿದೆ ಈ ಮನುಷ್ಯನಿಗೆ ಯಾರು ಜೊತೆ ಅಂತಿರ್ಬೇಕಲ್ವೇ? ಒಂಟಿಯಾಗಿ 8 ದಿವಸ ಇರಬೇಕು? ಎಷ್ಟು 2 ವಾರ ಆಗೋಯ್ತು ನೀನು ಹೋಗಿ, ಒಂಟಿಯಾಗಿದ್ದೆ ಅಲ್ವನಯ್ಯ, ಏನು ಅನಿಸ್ಲಿಲ್ವಾ? ಗುರುಗಳೇ, ಅದರಲ್ಲೇನಿದೆ ಒಂಟಿತನದಲ್ಲೇನು? ಅದರಲ್ಲೂ ಒಂದು ಸೊಗಸಿದೆ ಗುರುಗಳೇ, ನಿಮ್ಮ ಜೊತೆ ಇದ್ದು ಇದ್ದು ಅದಕ್ಕೂ ಒಗ್ಗು ಹೋಗಿದ್ದೀನಿ, ಒಂಟಿಯಾಗಿರೋದಕ್ಕೂ ಒಗ್ಗು ಹೋಗಿದ್ದೀನಿ. ನನಗೇನು ಯಾರ್ದು ಸಾಂಗತ್ಯ ಬೇಕು ಅನ್ನಿಸ್ತಿಲ್ಲ, ಆರಾಮಾಗಿದ್ದೆ ಹೋದೆ. ಓ ಸರಿ ಕಣಯ್ಯ, ಕಾಡೊಳಗಡೆ ಹೋಗಿದ್ದೆ ಅಲ್ವೇನಯ್ಯ? ಹೌದು ಗುರುಗಳೇ, ಕಾಡು ಮಂಜು ಕವದಿತ್ತು, ದಟ್ಟ ಅರಣ್ಯ, ಕಾಡೊಳಗಡೆ ಹೋಗ್ಬೇಕಾಗಿತ್ತು, ಚಳಿ, ಇಲ್ಲಿ ಗುಡ್ಡದ ಮೇಲೆ ಹೋಗ್ಬೇಕು, ಕಾಡಿನಲ್ಲೇ 3 ದಿನದ ಪ್ರಯಾಣ. ಅಲ್ಲೇ ಆ ಕಾಡು ಪ್ರಾಣಿಗಳೆಲ್ಲ ಇತ್ತಲ್ವೇನಯ್ಯ, ಹುಲಿ ಸಿಂಹ, ಅವುಗಳ ಗರ್ಜನೆ, ಅವುಗಳ ಪಾಠಗಳು ಗರ್ಜಿಸ್ತಾ ಇತ್ತು. ಗುರುಗಳೇ, ನಾನು ನೀವು ಹೇಳಿದ ಒಂದೇ ಒಂದು ನೀಲಾಂಬರಿ ಪುಷ್ಪ, ನನ್ನ ಲಕ್ಷ್ಯ ಎಲ್ಲ ಆ ಕಡೆ ಇತ್ತು. ಹಾಗಾಗಿ ಆ ಗರ್ಜನೆಗಳಿಂದ ನಾನು ವಿಚಲಿತನಾಗಲೇ ಇಲ್ಲ, ನಾನು ಆರಾಮಾಗಿ ಅದನ್ನು ಕೇಳಿಸ್ಕೊತಾ ಇದ್ದೆ. ಆ ಗರ್ಜನೆಗಳು ನನಗೆ ಕರ್ಣ ಕಠೋರವಾಗಲೇ ಇಲ್ಲ, ನಾನು ಕಾಡಲ್ಲಿ ಇದ್ದೀನಿ, ಸರಿಯಾದ ದಾರಿಯಲ್ಲಿ ಇದ್ದೀನಿ ಅನ್ನೋದು ಖಾತ್ರಿ ಆಗ್ತಿದೆ ಹೊರತು ನನಗೆ ಎಂದೂ ಅದು ಭಯವನ್ನು ತರಲಿಲ್ಲ. ಅವುಗಳ ಗರ್ಜನೆಗೂ ನಾನು ಒಗ್ಗಿ ಹೋದೆ. ಅಲ್ಲಿ ಹೋದೆ, ಈ ಪುಷ್ಪ ಕಾಣ್ತು, ತಗೊಂಡು ಬಂದೆ. ಬುದ್ಧ ನಕ್ಕ, ಯುವಕನನ್ನ ನೋಡ್ದ, ನೋಡಿ ಹೇಳ್ದ, ನೋಡಪ್ಪ ಇದೇ ವ್ಯತ್ಯಾಸ, ಇವನು ಎಲ್ಲದಕ್ಕೂ ಒಗ್ಗಿ ಹೋದ, ನೀನೆಲ್ಲದಕ್ಕೂ ಬಗ್ಗಿ ಹೋದೆ, ಹಾಗಾಗಿ ನೀನು ಉದ್ಧರಿಸಲಿಲ್ಲ. ಜೀವನದಲ್ಲಿ ಇದೇ ಸತ್ಯ, ಎಂಥದೇ ಅಡ್ಡಿ ಆತಂಕಗಳು ಬಂದರೂ ಅದಕ್ಕೂ ಒಗ್ಗಿ ಹೋಗಿ ನೀನು ಅದನ್ನು ಮೆಟ್ಟಿ ನಿಂತರೆ ಸಾಧಕನಾಗ್ತೀಯ, ಇಲ್ಲದೇ ಇದ್ರೆ ಈ ಬದುಕು ನಿನಗೆ ಬಾಧಕವಾಗುತ್ತೆ. ಬಗ್ಗಿ ಹೋಗಬೇಡ ಅರ್ಜುನ.
ಅಂದರು. ಗೌತಮ ಬುದ್ಧರು ಯುವಕನಿಗೆ ಹೇಳಿದ್ದು ಇದನ್ನ ಪತಂಜಲಿ ಗುರುಗಳು ತನ್ನ ಶಿಷ್ಯ ಅರ್ಜುನನಿಗೆ ಹೇಳಿದ್ರು. ಆಗ ಅರ್ಜುನ ಅಂದ, ನಿಜ ನಿಜ ಗುರುಗಳೇ, ನೀವು ಹೇಳಿದ್ರಲ್ಲ ದುಃಖ ದೌರ್ಮನಸ್ಯ ಅಂಗಮೇ ಜಯತ್ವ ಶ್ವಾಸ ಪ್ರಶ್ವಾಸ ಚಿತ್ತ ವಿಕ್ಷೇಪ ಸಹ ಮೋಹ. ನಿಜ ಗುರುಗಳೇ, ಈ ಬಾಧಕಗಳಿಂದ ನಾನು ಮುಕ್ತನಾಗಬೇಕು. ಅದೇನು ಆ ಶ್ಲೋಕದ ಅರ್ಥ ಹೇಳಿ ಗುರುಗಳೇ ಹೇಳಿ ಅಂದ. ಅದಕ್ಕೆ ಗುರುಗಳಂದ್ರು, ಇದಕ್ಕೆ ಮತ್ತೊಂದು ದೊಡ್ಡ ಅಡ್ಡಿ ಬಂದಿದೆಯಪ್ಪ. ಅದೇನಪ್ಪ ಅಂದ್ರೆ, ಈಗ ಸಮಯ ಆಗೋಗಿದೆ. ಬೆಂಗಳೂರಿನ ಜನತೆಗೆ ನಿಗದಿತ ಸಮಯದಲ್ಲಿ ಎಲ್ಲವೂ ಒದಗಿ ಬರಬೇಕು. ಹಾಗಾಗಿ ನಾವು ಮುಂದಿನ ತಿಂಗಳು ಭೇಟಿ ಮಾಡೋಣ, ಇದರ ಅರ್ಥವನ್ನ ಸಂಪೂರ್ಣವಾಗಿ ಅರಿಯೋಣ. ಈಗ ಸದ್ಯಕ್ಕೆ ನೀನು ಈ ಅಡ್ಡಿಗಳು ನಿನ್ನಲ್ಲಿ ಬಾರದಂತೆ ನಿನ್ನ ಬದುಕನ್ನ ರೂಪಿಸಿಕೋ ಎಂದರು. ಓ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಶುಭಮಸ್ತು.